ನಮಸ್ಕಾರ ಗೆಳೆಯರೇ, ನೀವು ಕೂಡ ಕೋಟ್ಯಾಧಿಪತಿಗಳಾಗ್ಬೋದು. ಸೊ ಹೇಗೆ ಹೇಗೆ ಅಂತಂದ್ರೆ, ನೀವು ಬರೀ 500 ರೂಪಾಯಿಗಳನ್ನ ಇನ್ವೆಸ್ಟ್ ಮಾಡೋದ್ರ ಮುಖಾಂತರ ನೀವು 150 ಕೋಟಿ ರೂಪಾಯಿಗಳನ್ನ ಪಡ್ಕೋಬಹುದು. ಸೊ ಇದು ಸಾಧ್ಯನಾ? 500 ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಯಾರಾದರೂ 150 ಕೋಟಿ ಪಡ್ಕೊಳಕಾಗತ್ತಾ? ಹೀಗಿದ್ರೆ ಎಲ್ಲರೂ ಶ್ರೀಮಂತರ ಆಗ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ. ಬಟ್ ಆದ್ರೆ ಇದು ತುಂಬಾ ಈಸಿಯಾಗಿ ನಿಜವಾಗ್ಲೂ ಆಗುವಂತ ಒಂದು ವಿಷಯ. ಯಾಕೆಂತಂದ್ರೆ, ನೀವು 500 ರೂಪಾಯಿಗಳನ್ನ ಇನ್ವೆಸ್ಟ್ ಮಾಡೋದ್ರ ಮುಖಾಂತರ ನೀವು 150 ಕೋಟಿಗಳನ್ನ ಪಡ್ಕೋಬಹುದು. ನೀವು ಅಂತಲ್ಲ, ಯಾರ್ ಬೇಕಾದ್ರೂ 150 ಕೋಟಿನ ಪಡ್ಕೋಬಹುದಾಗತ್ತೆ. ಸೊ ಅದ್ ಹೇಗೆ ಅಂತ ನಾವು ನೋಡೋಣ, ಬನ್ನಿ. ಸೊ ಎವ್ರಿ ಒನ್ ಕ್ಯಾನ್ ಡೈ ರಿಚ್, ಸೊ ಇಫ್ ಯು ಪ್ಲಾನ್ ಯುವರ್ ಫ್ಯೂಚರ್. ಸೊ ನಾವು ಕೇಳಿರ್ತೀವಿ, ಎಲ್ಲರೂ ಕೂಡ ಬಡವರಾಗಿ ಸಾಯ್ತಾರೆ, ಬಡವರಾಗಿ ಹುಟ್ಟಿದ್ವಿ, ಬಡವರಾಗಿ ಸಾಯ್ತೀವಿ ನಾವು, ನಮ್ಮ ಹಣೆ ಬರಾನೆ ಇಷ್ಟು ಅಂತ ಹೇಳ್ಬಿಟ್ಟು ನಾವು ಸುಮಾರು ಸಲ ಅನ್ಕೋತೀವಿ. ಆದ್ರೆ ಈ ಒಂದು ಪ್ಲಾನ್ ನ ಉಪಯೋಗಿಸೋ ಪ್ರಕಾರ ನೀವು ಎಲ್ಲರೂ ಕೂಡ, ನಾವೆಲ್ಲರೂ ಕೂಡ ಶ್ರೀಮಂತರಾಗಿ ಸಾಯ್ಬೋದು. ಅಂದ್ರೆ ನಮ್ಮ ಕೊನೆಗಾಲದಲ್ಲಿ ನಾವು ಶ್ರೀಮಂತರಾಗಿರ್ಬೋದು, ನಾವು ಯಾವುದೇ ಕಷ್ಟ ಪಡುವಂತ ವಿಷಯ ಇರೋದಿಲ್ಲ, ನಾವು ಅಷ್ಟೊಂದು ಕಷ್ಟ ಪಡ್ಬೇಕಾಗಿರಲ್ಲ. ಯಾಕಂತಂದ್ರೆ ನಾವು ನಮ್ಮ ಒಂದು ಚಿಕ್ಕ ವಯಸ್ಸಿಂದಾನೆ ಕ್ಲಿಯರ್ ಆಗಿ ಪ್ಲಾನ್ ಮಾಡ್ಕೊಂಡ್ಬಂದ್ರೆ ನಾವು ಯಾವತ್ತು ಬಡವರಾಗಿರಲ್ಲ. ಸೊ ನಾವು ಬಡವರಾಗಿ ಹುಟ್ಟಿದ್ರು ಕೂಡ ನಾವು ಶ್ರೀಮಂತರಾಗಿ ಸಾಯ್ಬೋದು. ಸೊ ನೀವು ಈ ಒಂದು ಕೋಟ್ನ ಸುಮಾರು ಸಲ ಕೇಳಿರ್ತೀರ ಅನ್ಸುತ್ತೆ. ಇಫ್ ಯು ಡೈ ಇಫ್ ಯು ಆರ್ ಬೋರ್ನ್ ಪೂರ್, ಇಟ್ಸ್ ನಾಟ್ ಯುವರ್ ಮಿಸ್ಟೇಕ್, ಬಟ್ ಇಫ್ ಯು ಡೈ ಪೂರ್ ಇಟ್ಸ್ ಯುವರ್ ಮಿಸ್ಟೇಕ್. ಸೊ ನೀವೇನಾದ್ರೂ ಬಡವರಾಗಿ ಹುಟ್ಟಿದ್ರೆ ಅದು ನಿಮ್ ಮಿಸ್ಟೇಕ್ ಅಲ್ಲ. ಯಾಕಂತಂದ್ರೆ ದೇವರು ನಿಮ್ಮನ್ನ ಎಲ್ಲಿ ಹುಟ್ಟಿಸ್ಬೇಕು ಅಂತ ಹೇಳ್ಬಿಟ್ಟು ಅವ್ನು ಪ್ಲಾನ್ ಮಾಡಿ ನಿಮಗೆ ಕಳಿಸಿರ್ತಾನೆ. ಯಾಕಂದ್ರೆ ನಿಮ್ಮ ಒಂದು ಪ್ಲಾನಿಂಗ್ ಇಲ್ದಲೆ ನೀವು ಹುಟ್ಟಿರ್ತೀರ. ಆದ್ರೆ ನೀವು ಸಾಯ್ಬೇಕಾದ್ರೆ ನೀವೇನಾದ್ರೂ ಬಡವರಾಗಿ ಸತ್ರೆ ಅದು ಖಂಡಿತವಾಗೂ ನಿಮ್ಮ ಒಂದು ತಪ್ಪು ಅಂತ ಹೇಳ್ಬಿಟ್ಟು ಬಿಲ್ ಗೇಟ್ಸ್ ಅವರು ತುಂಬಾ ಹಿಂದೆನೆ ಹೇಳಿದ್ರು. ಸೊ ಅದರಿಂದ ನಾವು ಸಾಯ್ಬೇಕಾದ್ರೆ ಪೂವರ್ ಆಗಿರಬಾರ್ದು, ನಮ್ಮ ಒಂದು ತಲೆನ ಯೂಸ್ ಮಾಡ್ಕೊಂಡು ಅಥವಾ ನಮ್ಗೆ ಪ್ರಪಂಚದಲ್ಲಿ ಸಿಗುವಂತ ಒಂದು ರಿಸೋರ್ಸಸ್ ಗಳನ್ನ ಉಪಯೋಗಿಸ್ಕೊಂಡು ನಾವು ಶ್ರೀಮಂತರಾಗಿ ಸಾಯ್ಬೇಕಾಗತ್ತೆ. ಅಂತಂದ್ರೆ ನಮ್ಮ ಕೊನೆಗಾಲದಲ್ಲಿ ನಾವು ಶ್ರೀಮಂತರಾಗಿ ಇರಬೇಕಾಗತ್ತೆ ಅನ್ನೋದು ಇದು ಇವರ ಒಂದು ಮಾತಿನ ಅರ್ಥ. ಸೊ ಈ ವಿಡಿಯೋ ಬಂದ್ಬಿಟ್ಟು ನಿಮ್ಗೆ ರಿಟೈರ್ಮೆಂಟ್ ಸೇವಿಂಗ್ಸ್ ಬಗ್ಗೆ ತಿಳಿಸ್ಕೊಡುವಂತ ಒಂದು ವಿಡಿಯೋ. ರಿಟೈರ್ಮೆಂಟ್ ಸೇವಿಂಗ್ಸ್ ಯಾಕೆ ಬೇಕು, ಇದರಿಂದ ನೀವು ಹೇಗೆ ನಿಮ್ಗೆ ಹೇಗೆ ಒಳ್ಳೇದಾಗುತ್ತೆ, ರಿಟೈರ್ಮೆಂಟ್ ಅಲ್ಲಿ ನೀವು ಯಾವ ತರ ಇರ್ಬೋದು ಅನ್ನೋದನ್ನ ಈ ಒಂದು ಸಣ್ಣ ವಿಡಿಯೋದ ಮುಖಾಂತರ ನಾನು ತಿಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಬನ್ನಿ ನೋಡೋಣ ಅದನ್ನ ನಾವು ಹೇಗೆ ಮಾಡಬಹುದು ಅಂತ ಹೇಳ್ಬಿಟ್ಟು. ಸೊ ನಿಮ್ಮೆಲ್ಲರಿಗೂ ಲರ್ನ್ ಕರ್ನಾಟಕ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಯಾರ್ಯಾರು ನನ್ನ ಒಂದು ಚಾನಲ್ನ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬನ್ನಿ ಈ ವಿಡಿಯೋನ ಮುಂದುವರಿಸೋಣ. ಸೊ ಹೀಗೆ ಮಾಡಿದ್ರೆ ನಿಮ್ಮ 500 ರೂಪಾಯಿ 150 ಕೋಟಿ ರೂಪಾಯಿ ಆಗುತ್ತೆ. ಸೊ ಅವಾಗಿಂದ ಇದನ್ನೇ ಕೇಳ್ತಾ ಇದ್ರ, 500 ರೂಪಾಯಿ ಹೇಗಪ್ಪ 150 ಕೋಟಿ ಆಗುತ್ತೆ ಅಂತ. ಸೊ ಬನ್ನಿ ತಿಳ್ಕೊಂಡ್ಬಿಡೋಣ ನಾವು ಬೇಗ ಟೈಮ್ ವೇಸ್ಟ್ ಮಾಡ್ದಲೆ. ಸೊ ನೀವು 500 ರೂಪಾಯಿಗಳನ್ನ ಎವ್ರಿ ಮಂತು 60 ವರ್ಷಗಳ ಕಾಲ 18% ಇಂಟ್ರೆಸ್ಟ್ ನಲ್ಲಿ ಹೂಡಿಕೆ ಮಾಡಿದ್ರೆ ನಿಮ್ಮ ಒಂದು ವ್ಯಾಲ್ಯೂ ಬಂದ್ಬಿಟ್ಟು, ನಿಮ್ಮ ಒಂದು ಕಾರ್ಪಸ್ ಅಮೌಂಟ್ ಬಂದ್ಬಿಟ್ಟು, ನಿಮ್ಮ ಒಂದು ಟೋಟಲ್ ಅಮೌಂಟ್ ಬಂದ್ಬಿಟ್ಟು 153 ಕೋಟಿಗಳಾಗುತ್ತೆ. ನೀವು ಬರೀ 500 ರೂಪಾಯಿನ 60 ವರ್ಷಗಳ ಕಾಲ ಇನ್ವೆಸ್ಟ್ ಮಾಡಿದ್ರೆ. ಸರ್, 60 ವರ್ಷ ಹೆಂಗೆ ಸರ್ ಇನ್ವೆಸ್ಟ್ ಮಾಡೋದು ಅಂತಂದ್ರೆ, ಇವಾಗ ಅನ್ಕೊಳ್ಳಿ, ಇವಾಗ ಯಾರೋ ಒಬ್ರು ನಮ್ಮ ಅಪ್ಪ ಅಮ್ಮನೋ ಯಾರೋ ಅವ್ರು ಮಗು ಹುಟ್ಟಿದ ತಕ್ಷಣ 500 ರೂಪಾಯಿನ ತಿಂಗಳಿಗೆ ಹಾಕೊಳಕ್ ಶುರು ಮಾಡ್ಕೊಂಡ್ರೆ, ಹಾಗೆ ಮಗು ಬೆಳೀತಾ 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 ಅದು ಕೂಡ 500 ರೂಪಾಯಿನ ಸೇರಿಸ್ಕೊಂಡು ಅದಕ್ಕೆ 60 ವರ್ಷ ಆಗುವವರೆಗೂ ಅದೇನಾದ್ರು ಇನ್ವೆಸ್ಟ್ ಮಾಡ್ಕೊಂಡಿದ್ರು 153 ಕೋಟಿ ರೂಪಾಯಿ ಆಗುತ್ತೆ. ಸೊ ಇಲ್ಲಿ ನೀವು ಗಮನಿಸಬಹುದು, 18% ಇಂಟ್ರೆಸ್ಟ್ ಹೇಳಿದೀನಿ. ಇದು ಆನಮ್ಗೆ ಒಂದು ವರ್ಷಕ್ಕೆ 18% ಇನ್ಕಮ್ ಬಂದ್ರೆ, 500 ರೂಪಾಯಿ ಸಿಪ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನೀವು ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಲ್ಲಿ ನಿಮ್ಮ ಒಂದು 500 ರೂಪಾಯಿ ಬಂದ್ಬಿಟ್ಟು 153 ಕೋಟಿಗಳಾಗತ್ತೆ 60 ವರ್ಷಕ್ಕೆ. ಓಕೆ, ಸೊ ಯಾವುದೋ ಒಂದು ಮಗುಗೆ ಅವರ ತಂದೆ ತಾಯಿಗಳು ಪ್ಲಾನ್ ಮಾಡಿ 500 ರೂಪಾಯಿನ ಸ್ಟಾರ್ಟಿಂಗ್ ಇಂದಾನೆ ಇನ್ವೆಸ್ಟ್ ಮಾಡಿದ್ರೆ ಆ ಮಗು ರಿಟೈರ್ಮೆಂಟ್ ಆಗೋ ಟೈಮಲ್ಲಿ 153 ಕೋಟಿಗಳ ಒಡೆಯ ಆಗಿರುತ್ತೆ. ಓಕೆ, ಸೊ ಇದು ನಿಮ್ಗೆ ಅನ್ಸ್ತಾ ಇರ್ಬೋದು, ಸರ್ 18% ರಿಟರ್ನ್ ಹೆಂಗೆ ಸರ್ ಆಗುತ್ತೆ, 18% ರಿಟರ್ನ್ ಯಾರು ಕೊಡ್ತಾರೆ, ಬ್ಯಾಂಕ್ ಅಲ್ಲಿ ನೋಡಿದ್ರೆ 5-6% ರಿಟರ್ನ್ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಅನಿಸ್ತಾ ಇರುತ್ತೆ, ಕರೆಕ್ಟ್ ಅಲ್ವಾ? ಸೊ ಅದರಿಂದಾನೆ ನಾನು ಡಿಸ್ಕ್ಲೇಮರ್ ಹೇಳಿದ್ದೀನಿ, ಇಲ್ಲೇನಪ್ಪ ಅಂತಂದ್ರೆ ದಿಸ್ ಮೇ ನಾಟ್ ಹ್ಯಾಪನ್ಸ್ ಫಾರ್ ಆಲ್, ಇದು ಎಲ್ಲರಿಗೂ ಆಗಲ್ಲ. ಯಾಕೆಂತಂದ್ರೆ ಎಲ್ಲರೂ ಕೂಡ 18% ಇನ್ಕಮ್ನ ಎವ್ರಿ ಇಯರು ಕನ್ಸಿಕ್ಯೂಟಿವ್ಲಿ ತಗೊಳೋದಕ್ಕೆ ಕಷ್ಟ ಆಗುತ್ತೆ. ಸೊ ಆ ತರ ಒಂದು ಬಿಸ್ನೆಸ್ ಆಗ್ಲಿ, ಆ ತರ ಒಂದು ಪ್ಲಾನಿಂಗ್ ಆಗ್ಲಿ ಕೆಲವ್ರ ಹತ್ರ ಇರಲ್ಲ. ಆದ್ರಿಂದ ಇದು ಎಲ್ಲರೂ ಆಗಲ್ಲ. ಈ ಒಂದು 18% ಏನು 30% ಕೂಡ 50% ಕೂಡ ಮಾಡೋರು ಇದ್ದಾರೆ, ಬಟ್ ಅವರು ಬೇರೆ ಬೇರೆ ಬಿಸ್ನೆಸ್ ಫೀಲ್ಡ್ ಅಲ್ಲಿ ಇರ್ತಾರೆ, ಅವರು ಇನ್ನೂ ಬೇಗನೆ ಫಾಸ್ಟ್ ಆಗಿ ಒಂದು ಶ್ರೀಮಂತಿಕೆನ ಪಡ್ಕೊಂತಾರೆ. ಆದ್ರೆ ಇದು ಎಲ್ಲರಿಗೂ ಸಾಧ್ಯ ಇಲ್ಲ, ಇದರಲ್ಲಿ ಕೇವಲ ಒಂದು ಪ್ರಪಂಚದಲ್ಲಿ ಒಂದು 5% ಜನ ಈ ರೀತಿಯಾದಂತ ಒಂದು ಇನ್ಕಮ್ ನ ಮಾಡ್ಬೋದು. ಬಟ್ 18% ರಿಟರ್ನ್ ನ ತಗೊಳೋದು ಅಷ್ಟು ಕಷ್ಟ ಆಗಲ್ಲ, ಯಾವ್ದಾದ್ರು ಬಿಸ್ನೆಸ್ ನಲ್ಲಿ ಇನ್ವೆಸ್ಟ್ ಮಾಡೋದ್ರ ಮುಖಾಂತರ ಆಗ್ಲಿ ಅಥವಾ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋದ್ರ ಮುಖಾಂತರ ಆಗ್ಲಿ, ಈ ತರ ಮಾಡ್ಕೊಂಡ್ರೆ 18% ನ ಈಸಿಯಾಗಿ ಪಡ್ಕೋಬಹುದು. ಸೊ ಆದ್ರೆ ಇದನ್ನ ನಾವು ಎಲ್ಲರಿಗೂ ಆಗಲ್ಲ ಅಂತ ನಾವು ತಿಳ್ಕೊಳೋಣ. ಆದ್ರೆ ನೀವು ಇನ್ನೊಂದ್ಸಲ ಹೀಗೆ ಹೀಗೆ ಮಾಡಿದ್ರೆ ನೀವು 500 ರೂಪಾಯಿ ನಿಮ್ಗೆ 150 ಕೋಟಿ ಆಗುತ್ತೆ. ಆದ್ರೆ ಇವಾಗ ಇದು 150 ಕೋಟಿ ಆಗಲ್ಲ, ಇದು ಬಂದ್ಬಿಟ್ಟು 500 ರೂಪಾಯಿನ ನೀವು 60 ವರ್ಷಗಳ ಕಾಲ 12% ರಿಟರ್ನ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ
ನಿಮ್ಮ ಒಂದು 500 ರೂಪಾಯಿ 6.5 ಕೋಟಿ ರೂಪಾಯಿ ಆಗುತ್ತೆ. ಸೊ 6.5 ಕೋಟಿ ರೂಪಾಯಿ ಆಗುತ್ತೆ. ಸೊ ಇದೇ 500 ರೂಪಾಯಿನ ನೀವು 12% ಇಂಟ್ರೆಸ್ಟ್ ನಲ್ಲಿ ಇದು ಮಾಡಿದ್ರೆ ನೀವು 6.5 ಕೋಟಿಗಳನ್ನ ನಿಮ್ಮ ಒಂದು ರಿಟೈರ್ಮೆಂಟ್ ಅಲ್ಲಿ ಪಡ್ಕೋಬಹುದು. ಸೊ ದಿಸ್ ಕ್ಯಾನ್ ಹ್ಯಾಪನ್ ಫಾರ್ ಆಲ್. ಸೊ 12% ರಿಟರ್ನ್ ನ ಪಡ್ಕೊಳೋದು ಎಲ್ಲರಿಗೂ ಸಾಧ್ಯ ಇದೆ. ಸೊ ಎಲ್ಲರೂ ಕೂಡ 12% ರಿಟರ್ನ್ ನ ಈಸಿಯಾಗಿ ಪಡ್ಕೋಬಹುದು. ಅದು ಸ್ಟಾಕ್ ಮಾರ್ಕೆಟ್ ಮತ್ತು ಶೇರ್ ಮಾರ್ಕೆಟ್ ಮತ್ತು ಮ್ಯೂಚುವಲ್ ಫಂಡ್ಸ್ ಈ ತರ ತುಂಬಾ ವ್ಯವಸ್ಥೆಗಳಿದೆ. ಅದನ್ನ ನೀವು ಅನಲೈಸ್ ಮಾಡೋದ್ರ ಮುಖಾಂತರ ನಿಮ್ಮ ಒಂದು 500 ರೂಪಾಯಿನ ನೀವು 6.5 ಕೋಟಿ ಮಾಡ್ಕೋಬಹುದು 60 ವರ್ಷಗಳಲ್ಲಿ. ಓಕೆ, ಸೊ ಇದನ್ನ ಪವರ್ ಆಫ್ ಇನ್ವೆಸ್ಟಿಂಗ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಒಂದು ಇನ್ವೆಸ್ಟ್ಮೆಂಟ್ ನಲ್ಲಿ ಇಷ್ಟು ದೊಡ್ಡ ಪವರ್ ಇದೆ. ನಾವು 500 ರೂಪಾಯಿ ನಮ್ಗೆ ಗೊತ್ತೇ ಆಗೋದಿಲ್ಲ 500 ರೂಪಾಯಿ ಎಲ್ಲೋ ಖರ್ಚು ಮಾಡ್ಬಿಡ್ತೀವಿ ಮಂತ್ಲಿ. ಸೊ 500 ರೂಪಾಯಿನ ನಾವು ಇನ್ವೆಸ್ಟ್ಮೆಂಟ್ ಕೊಂಡೋದ್ರೆ ಇಷ್ಟು ದೊಡ್ಡ ಅಮೌಂಟ್ ಆಗುತ್ತೆ ಅಂತ ನಮ್ಗೆ ಯಾರಿಗೂ ಅನ್ಸೇ ಇರಲ್ಲ. ಸೊ ನನಗೆ ಇದನ್ನ ನಾನು ತಿಳ್ಕೊಂಡಾಗ ತುಂಬಾನೇ ನನಗೆ ಒಂದು ಆಶ್ಚರ್ಯ ಆಗಿತ್ತು. 500 ರೂಪಾಯಿ ಇಷ್ಟು ದೊಡ್ಡ ಅಮೌಂಟ್ ಆಗುತ್ತೆ ಅಂತಾರೆ. ನಾವು 5,000 10,000 ರೂಪಾಯಿಗಳನ್ನ ಇನ್ವೆಸ್ಟ್ ಮಾಡಿದ್ರೆ ಅದು ಇಲ್ಲಿ ಹೋಗುತ್ತೆ. ನಾವೆಲ್ಲರೂ ಕೂಡ ಕೋಟ್ಯಾಧಿಪತಿಗಳಾಗಿ ಆರಾಮಾಗಿ ನಮ್ಮ ಒಂದು ರಿಟೈರ್ಮೆಂಟ್ ಅಲ್ಲಿ ಇರಬಹುದು. ಸೊ ನಿಮ್ಗೆ ಇವಾಗ್ಲೂ ಕೂಡ ನಂಬಿಕೆ ಬರ್ತಾ ಇಲ್ಲ, ಹೇಗಪ್ಪ ಸರ್ 12% ಎಲ್ಲ ಎಲ್ಲಿ ಬರುತ್ತೆ ಸರ್ ಅಂತ ನಿಮ್ಗೆ ಅನ್ಸಿದ್ರೆ, ಇಲ್ಲಿ ನೋಡಿ ಎಕನಾಮಿಕ್ ಟೈಮ್ಸ್ ಅಲ್ಲಿ ಒಂದು ಇದಿದೆ. 25 ವರ್ಷಗಳಲ್ಲಿ ಒಂದು 25 ಇಕ್ವಿಟಿ ಮ್ಯೂಚುವಲ್ ಫಂಡ್ಗಳು ಬಂದ್ಬಿಟ್ಟು 25 ವರ್ಷಗಳನ್ನ ಕಂಪ್ಲೀಟ್ ಮಾಡಿದೆ. ಅವು ಆವ್ರೇಜ್ ಅಲ್ಲಿ 17% ಆನ್ಎಂ ರಿಟರ್ನ್ ಕೊಟ್ಟಿದೆ. ಇದು ಸಿ ಎ ಜಿ ಆರ್ ಅಂದ್ರೆ ಎವ್ರಿ ಇಯರ್ ಬಂದ್ಬಿಟ್ಟು 17% ಬಂದೇ ಬಂದಿದೆ, ಅಷ್ಟು ರಿಟರ್ನ್ ನ ಕೊಟ್ಟಿದೆ. ನಾವಿಲ್ಲಿ ಹೇಳ್ತಾ ಇರೋದು 12%. 17% ಅಲ್ಲಿ ನಿಮ್ಮ 500 ರೂಪಾಯಿ ಎಲ್ಲೋಗುತ್ತೆ? 153 ಕೋಟಿ, 100 ಕೋಟಿ ಅಲ್ಲಿಗೆ ಹೋಗುತ್ತೆ. ನಾವು ಮಾತಾಡ್ತಾ ಇರೋದು ಬರೀ 12%. ಆಕ್ಚುಲಿ ಮ್ಯೂಚುವಲ್ ಫಂಡ್ಸ್ ನಲ್ಲಿ ಆಗ್ಲಿ ಸ್ಟಾಕ್ ಮಾರ್ಕೆಟ್ ನಲ್ಲಿ ಕೂಡ ನಿಮ್ಗೆ 19% ಬರುತ್ತೆ. ಯಾಕೆ ಅಂತಂದ್ರೆ ನೋಡಿ, ಸ್ಟಾಕ್ ಮಾರ್ಕೆಟ್ ರಿಟರ್ನ್ ಬಂದ್ಬಿಟ್ಟು ಲಾಸ್ಟ್ 1984ರಿಂದ 2020ವರೆಗೂ ಆಲ್ಮೋಸ್ಟ್ 25 ಇಯರ್ಸ್ ಅಲ್ಲಿ ನಿಮ್ಗೆ 19% ರಿಟರ್ನ್ ಕೊಟ್ಟಿದೆ. ಸೊ 19% ಎವ್ರಿ ಇಯರ್ ನಿಮ್ಗೆ ಆವ್ರೇಜ್ ರಿಟರ್ನ್ ಕೊಟ್ಟಿದೆ ಸ್ಟಾಕ್ ಮಾರ್ಕೆಟ್. ಸ್ಟಾಕ್ ಮಾರ್ಕೆಟ್ ಅಪ್ ಅಂಡ್ ಡೌನ್ಸ್ ಬರುತ್ತೆ, ನಿಜ ನೋಡಿ ಅಲ್ಲಿ ಹೇಳಿದ್ದಾರೆ. 27 ಮೈನಸ್ 27% 2009 ಅಲ್ಲಿ ಆಗಿತ್ತು. ಅಂದ್ರೆ ಎಂಟೈರ್ ಮಾರ್ಕೆಟ್ 27% ಮೈನಸ್ ಕೊಟ್ಟಿತ್ತು. ಅದೇ ನೀವು ಅದನ್ನೇ ನೋಡೋದಾದ್ರೆ 1992 ನಲ್ಲಿ 119% ಕೊಟ್ಟಿದೆ ಒಂದ್ ಇಯರ್ ಅಲ್ಲಿ, ಅಷ್ಟು ರಿಟರ್ನ್ ನ ಸ್ಟಾಕ್ ಮಾರ್ಕೆಟ್ ಕೊಡಿದೆ. ಇದನ್ನ ಆವರೇಜ್ ಅಲ್ಲಿ ತಗೊಂಡ್ರೆ 25 ವರ್ಷಗಳಲ್ಲಿ 19% ರಿಟರ್ನ್ ಬಂದಿದೆ. ಸೊ ನಾವ್ ಏನ್ ಹೇಳಿದ್ವಿ, 18% ಲೆಕ್ಕ, ಅದು 19% ಬಂದ್ರೆ ನೀವು 153 ಅಲ್ಲ 200 ಕೋಟಿವರೆಗೂ ಕೂಡ ನಿಮ್ಮ ಒಂದು 500 ರೂಪಾಯಿನ ಮಾಡ್ಕೋಬಹುದು. 60 ವರ್ಷಗಳ ಕಾಲ ನೀವು ಇನ್ವೆಸ್ಟ್ ಮಾಡಿದ್ರೆ. ಸೊ ಲಾಂಗ್ ಟರ್ಮ್ ನಲ್ಲಿ ನಿಮ್ಗೆ ಸ್ಟಾಕ್ ಮಾರ್ಕೆಟ್ ನಿಜವಾಗ್ಲೂ ಒಂದು ಗ್ರೋತ್ ಅನ್ನ ಕೊಡುತ್ತೆ, ಬಿಟ್ರೆ ಯಾವತ್ತು ನಿಮ್ಗೆ ಅದು ಲಾಸ್ ಆಗೋದಿಲ್ಲ. ಶಾರ್ಟ್ ಟರ್ಮ್ ಅಲ್ಲಿ ನಿಮ್ಗೆ ಫ್ಲಕ್ಚುಯೇಷನ್ಸ್ ಇದ್ದೇ ಇರುತ್ತೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ. ಸೊ ಇದನ್ನ ನೀವು ಅರ್ಥ ಮಾಡ್ಕೊಂಡಿರ್ತೀರ ಅಂತ ಅನ್ಕೋತೀನಿ. ಸರಿ, ಇವಾಗ ನಿಮ್ಗೆ ಅನ್ಸಿರ್ಬೋದು ಸರ್ ರಿಟೈರ್ಮೆಂಟ್ ಎಲ್ಲ ಯಾಕೆ ಬೇಕು ಸರ್, ನಾವ್ ಇವಾಗಿಂದ ಸೇವ್ ಮಾಡ್ಕೊಂಡು ಲಾಸ್ಟ್ ಅಲ್ಲಿ ಯಾಕೆ ಬೇಕು ಸರ್ ನಮ್ಗೆ ಈ ಒಂದು ಇದು, ಅವಾಗ ನಮ್ಗೆ ಏನು ಮಾಡೋದಕ್ಕೆ ಆಗೋದಲ್ಲ. ಇವಾಗ ಆದ್ರೆ ಎಂಜಾಯ್ ಮಾಡ್ಕೊಂಡು ಮಜಾ ಮಾಡ್ಕೊಂಡಿದ್ರೆ ನಾವು ಅಟ್ ಲೀಸ್ಟ್ ಏನೋ ಒಂದು ಎಂಜಾಯ್ ಮಾಡ್ತೀವಿ, ಎಲ್ಲ ಹೋಗ್ತೀವಿ ಮಾಡ್ತೀವಿ. ಲಾಸ್ಟ್ ಅಲ್ಲಿ ಕೊನೆಗಾಲದಲ್ಲಿ ಅವಾಗ ಏನು ಮಾಡೋಕ್ಕಾಗಲ್ಲ, ಬೆಡ್ ಅಲ್ಲಿ ಮಲಗಿರ್ಬೇಕು ಅಂತ ಟೈಮ್ ಅಲ್ಲಿ ನಮ್ಗೆ ಯಾಕೆ ಬೇಕು ಸರ್ ನಮ್ಗೆ ರಿಟೈರ್ಮೆಂಟ್ ಅಂತ ನಿಮ್ಗೆ ಅನ್ಸ್ಬೋದು. ಸೊ ಆದ್ರೆ ರಿಟೈರ್ಮೆಂಟ್ ಯಾಕೆ ಬೇಕು ಅಂತಂದ್ರೆ, ಸೊ ನೀವು ಈ ತರ ಒಂದು ವ್ಯಕ್ತಿಗಳನ್ನ ನೀವು ನೋಡಿರ್ತೀರ ನಿಮ್ಮ ಒಂದು ಸುತ್ತಮುತ್ತಲಿನಲ್ಲಿ, ಅಥವಾ ನಮ್ಮ ತಂದೆ ತಾಯಿಗಳನ್ನೇ ನಾವು ನೋಡ್ಕೊಂಡ್ರೆ ಅವ್ರು ಇನ್ನೂ 60 ವರ್ಷ ಆಗಿದೆ, 65 ವರ್ಷ ಆಗಿದೆ, ಇನ್ನೂ ಕೆಲಸ ಮಾಡ್ತಾ ಇರ್ತಾರೆ, ಅಥವಾ ಅವ್ರ ಒಂದು ಮಕ್ಕಳು ಬೆಳೆದಿದ್ರು ಕೂಡ ಮಕ್ಕಳ ಹತ್ರ ಬಂದು ಅವರು ಕಾಸು ಗೀಸನ್ನ ಕೇಳಬೇಕು, ಅವರ ಒಂದು ಮಾತ್ರೆ ಬೇಕು ಅಂದ್ರೆ ಅವ್ರ ಹತ್ರ ತರಿಸ್ಕೋಬೇಕು, ಅವ್ರ ಹತ್ರ ಕೇಳಬೇಕು, ಅವ್ರಿಗೇನೋ ಒಂದು ಬೇಕು ಅಂತಂದ್ರೆ ಅವ್ರಿಗೆ ಇನ್ನೊಬ್ಬರ ಮೇಲೆ ಅವಲಂಬಿತರಾಗಿರ್ಬೇಕು. ಸೊ ಈ ತರ ಎಲ್ಲ ಇದ್ದಾಗ ಆ ವಯಸ್ಸಿನಲ್ಲಿ ಅವರು ಕೆಲವೊಂದು ವಿಚಾರಗಳನ್ನ ಬೇರೆಯವ್ರ ಹತ್ರ ಕೇಳಕ್ಕಾಗಲ್ಲ, ಅಥವಾ ಮಕ್ಕಳಿಗೆ ತುಂಬಾ ಕಷ್ಟ ಇದೆ, ನಾನು ಯಾಕೆ ಕಷ್ಟ ಕೊಡಬೇಕು ಅಂತ ಹೇಳ್ಬಿಟ್ಟು ಅವ್ರ ಆಸೆಗಳನ್ನೆಲ್ಲ ಅವರು ಅದುಮಿಟ್ಕೊಂಡ್ಬಿಡ್ತಾರೆ. ಸೊ ಈ ರೀತಿಯಾದಂತ ಬದುಕು ಅಂತ ಬದುಕು ಬರುತ್ತೆ. ಯಾಕಂದ್ರೆ 60 ವರ್ಷದ ನಂತರ ಕೆಲಸ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ, ಅಥವಾ 70 ವರ್ಷದ ನಂತರ ಕೆಲಸ ಮಾಡೋದಕ್ಕೆ ಕಷ್ಟ ಆಗುತ್ತೆ, ವಯಸ್ಸಾದ ನಂತರ ಕೆಲಸ ಮಾಡೋದಕ್ಕೆ ಕಷ್ಟ ಆಗುತ್ತೆ. ನಾರ್ಮಲಿ ನಾವು ಎಂಗೇಜ್ ಅಲ್ಲಿ ಇದ್ದಾಗ, ಅಥವಾ ನಾವು ಒಂದು ದುಡಿಯುವಂತ ವಯಸ್ಸಿನಲ್ಲಿ ಇದ್ದಾಗ ನಾವು ಆರಾಮಾಗಿ ದುಡಿಬಹುದು, ನಮ್ಮ ಒಂದು ರಿಟರ್ನ್ ಬಂದ ಬಗ್ಗೆ ನಮ್ಗೆ ಅನ್ಸೋದಿಲ್ಲ. ಆದ್ರೆ ನಾವು ವಯಸ್ಸಾಗ್ತಾ ಒಂದು 60 ವರ್ಷ 70 ವರ್ಷ ನಾವು 80 ವರ್ಷ ಬದುಕ್ತಾ ಇದ್ದೀವಿ ಅಂತಂದಾಗ ನಮ್ಗೆ ಯಾವಾಗ್ಲೂ ಕೂಡ ನಾವು ಕೆಲಸ ಮಾಡ್ಕೊಂಡಿರೋಕ್ಕಾಗಲ್ಲ. ಅದರಿಂದ ನಮ್ಗೆ ರಿಟೈರ್ಮೆಂಟ್ ಬೇಕೇ ಬೇಕಾಗುತ್ತೆ, ಇಲ್ಲಾಂದ್ರೆ ನಾವು ವಯಸ್ಸಾದ ನಂತರ ಈ ತರ ಒಂದು ಪರಿಸ್ಥಿತಿಗೆ ಬರ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ವಯಸ್ಸಾದ್ಮೇಲೂ ಕೂಡ ಕೆಲಸ ಮಾಡ್ಕೊಂಡು, ಅಥವಾ ಮಕ್ಕಳನ್ನು ಇನ್ನೊಬ್ಬರ ಹತ್ರನೋ ತಂದ್ಕೊಳ್ಳೋವರೆಗೂ ಕಾಯ್ಕೊಂಡು ಅವ್ರ ಹತ್ರ ಬೇಡ್ಕೊಂಡು ಕೂತ್ಕೋಬೇಕಾಗತ್ತೆ. ಆದ್ರಿಂದ ನಾವು ರಿಟೈರ್ಮೆಂಟ್ ಪ್ಲಾನ್ನ ಇವತ್ತಿಂದ ನಾವು ಶುರು ಮಾಡಿದ್ರೆ ನಾವು ಈ ರೀತಿ ಬದುಕಬಹುದಾಗತ್ತೆ. ನಮ್ಮ ಒಂದು ರಿಟೈರ್ಮೆಂಟ್ ನ ತುಂಬಾ ಎಂಜಾಯ್ ಮಾಡ್ಕೊಂಡು, ತುಂಬಾ ಖುಷಿ ಪಟ್ಕೊಂಡು, ನಮ್ಗೆ ಹೆಂಗ್ ಬೇಕೋ ಹಂಗ ಇದ್ಕೊಂಡು, ಟ್ರಿಪ್ ಹೋಗ್ಕೊಂಡು, ನಾವು ಆಚೆ ಸುತ್ತಾಡ್ಕೊಂಡು, ನಾವು ಯಾವ್ದೇ ಟೆನ್ಷನ್ ಇಲ್ದಲೆ, ನಮ್ಗೆ ಬೇಕಾಗಿರೋ ಮಾತ್ರೆ ಅಥವಾ ಆರೋಗ್ಯ ಏನ್ ಬೇಕು ನಮ್ಗೆ, ಬಟ್ಟೆಗಳು ಬೇಕಾ, ಅಥವಾ ನಮ್ಗೆ ಏನೇನೇ ಬೇಕಾದ್ರು ಕೂಡ ನಾವು ಅದನ್ನ
ಪಡ್ಕೊಳ್ಳೋಕೆ ಈಸಿ ಆಗುತ್ತೆ. ನಮ್ಗೆ ಯಾವುದೇ ಕೆಲಸ ಮಾಡಬೇಕಾಗಿಲ್ಲ, ಯಾವುದೇ ಕಷ್ಟ ಪಡಬೇಕಾಗಿಲ್ಲ. ನಾವು ತುಂಬಾ ಚೆನ್ನಾಗಿ ನಮ್ಮ ಒಂದು ಲೈಫ್ನ ಲೀಡ್ ಮಾಡಿ, ಕೊನೆಗಾಲನ ನಾವು ಲೀಡ್ ಮಾಡಿ, ಅದ್ರ ಜೊತೆಗೆ ನಮ್ಮ ಒಂದು ಫ್ಯಾಮಿಲಿಗೂ ಕೂಡ ಅಥವಾ ನಮ್ಮ ಮಕ್ಕಳಿಗೂ ಕೂಡ ನಾವು ಹೆಲ್ಪ್ ಮಾಡ್ಬೋದು. ನಾವು ಅವ್ರ ಹತ್ರ ಕೇಳುವಂತ ಪರಿಸ್ಥಿತಿ ಇರಲ್ಲ, ಆದ್ರಿಂದ ಅವರು ಕೂಡ ನಮ್ಮನ್ನ ಚೆನ್ನಾಗಿ ನೋಡ್ಕೊಂತಾರೆ. ಆವಾಗ ಖುಷಿ ಇರುತ್ತೆ, ಅವ್ರ ಹತ್ರನು ಖುಷಿ ಇರುತ್ತೆ, ನಮಗೂ ಖುಷಿ ಇರುತ್ತೆ, ನಮ್ಮ ಒಂದು ಲೈಫ್ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಅದರಿಂದ ನಾವು ರಿಟೈರ್ಮೆಂಟ್ನ ಪಕ್ಕಾ ಪ್ಲಾನ್ ಮಾಡಲೇಬೇಕು. ಪ್ರತಿಯೊಬ್ಬ ಮನುಷ್ಯನು ಕೂಡ ರಿಟೈರ್ಮೆಂಟ್ನ ಪ್ಲಾನ್ ಮಾಡಲೇಬೇಕಾಗುತ್ತೆ. ಸೊ ನೀವು ಕೇಳೋದಾದ್ರೆ ಸರ್, ರಿಟೈರ್ಮೆಂಟ್ ಇಷ್ಟೊಂದು ಯೂಸ್ಫುಲ್ ಇದ್ರೆ ನಾವು ಹೆಂಗ್ ಸರ್ ರಿಟೈರ್ಮೆಂಟ್ ಪ್ಲಾನ್ ನ ಮಾಡೋದು ಅಂತ ಅನ್ಸಿದ್ರೆ, ಸೊ ರಿಟೈರ್ಮೆಂಟ್ ಪ್ಲಾನ್ ಮಾಡೋದಕ್ಕೆ ನಾವು ಒಂದು ಐಡಿಯಾ ಇಟ್ಕೋಬೇಕಾಗುತ್ತೆ. ನಮ್ಮ ಒಂದು ಇವತ್ತಿನ ಜೀವನ ಹೇಗಿದೆ, ನಮ್ಮ ಒಂದು ಡೈಲಿ ಜೀವನ ಏನಿದೆ, ನಾವು ಹೆಂಗೆ ಬದುಕ್ತಾ ಇದೀವಿ, ನಮ್ಮ ಒಂದು ಖರ್ಚುಗಳು ಎಷ್ಟಾಗುತ್ತೆ ಒಂದು ತಿಂಗಳಿಗೆ, ಅದ್ರ ಮೇಲೆ ನಾವು ಒಂದು ಪ್ಲಾನ್ ನ ಇಟ್ಕೊಂಡು ನಮ್ಮ ಫ್ಯೂಚರ್ ನ ಪ್ಲಾನ್ ಮಾಡಬೇಕಾಗುತ್ತೆ. ಸೊ ಈಗ ಅನ್ಕೊಳ್ಳಿ, ನೀವು ನೀವು ಬಂದ್ಬಿಟ್ಟು ನಿಮ್ಮ ಒಂದು ಮಂತ್ಲಿ 30,000 ರೂಪಾಯಿ ಮಾತ್ರ ನಿಮ್ಮ ಖರ್ಚಿದೆ ಅಂತ ಅನ್ಕೊಳ್ಳಿ. ಸೊ ಕೇವಲ 30,000 ರೂಪಾಯಿಗಳನ್ನ ನೀವು ಖರ್ಚು ಮಾಡ್ತಿದ್ರೆ, ಇವತ್ತು 30,000 ರೂಪಾಯಿ ಬದುಕ್ತಾ ಇದ್ರೆ ನಿಮ್ಮ ಒಂದು ಇವಾಗ ನಿಮ್ಗೆ ಇನ್ನೂ 15 ವರ್ಷ ಅನ್ಕೊಳ್ಳಿ, ನಿಮ್ಗೆ 60 ವರ್ಷ ಆಗೋದಕ್ಕೆ 45 ವರ್ಷ ಬೇಕು. ಸೊ 45 ವರ್ಷಗಳ ನಂತರ ಇದೇ 30,000 ರೂಪಾಯಿ ಖರ್ಚನ್ನ ನೀವು ಮಾಡಬೇಕು ಅಂದ್ರೆ, ಇನ್ಫ್ಲೇಷನ್ಗೆ ನಾವು ಆ್ಯಡ್ ಮಾಡ್ಕೊಂಡ್ರೆ ನಿಮ್ಗೆ 4 ಲಕ್ಷ ರೂಪಾಯಿ ತಿಂಗಳಿಗೆ ಬೇಕಾಗುತ್ತೆ ಅವತ್ತಿನ ಕಾಲಕ್ಕೆ. ಸೊ ಹೆಂಗೆ ಸರ್ ಅಷ್ಟೊಂದು ಜಾಸ್ತಿ ಆಗುತ್ತಾ ಅಂತ ನಿಮ್ಗೆ ಹೌದು, ಖಂಡಿತವಾಗ್ಲು ಅಷ್ಟು ಜಾಸ್ತಿ ಆಗುತ್ತೆ. ಯಾಕೆಂತಂದ್ರೆ ನೀವು ಇಲ್ಲಿಂದ ಹಿಂದೆಗಡೆ 45 ವರ್ಷಗಳನ್ನ ನೋಡಿ ತಗೊಳ್ಳಿ. ಸೊ ನಾವು 85 ಅಥವಾ 80ನೇ ಇಸ್ವಿನಲ್ಲಿ ನಾವು ನೋಡಿರ್ತೀವಿ, 1,000 ರೂಪಾಯಿ ಸಂಬಳದಲ್ಲಿ ಅಥವಾ 500 ರೂಪಾಯಿ ಸಂಬಳ, 600 ರೂಪಾಯಿ ಸಂಬಳದಲ್ಲಿ ತುಂಬಾ ಚೆನ್ನಾಗಿ ಬದುಕ್ತಾ ಇದ್ರು. ಇವತ್ತು 600 ರೂಪಾಯಿ ಸಂಬಳ ಇರೋ 60,000 ರೂಪಾಯಿ ಸಂಬಳಕ್ಕೆ ಬಂದು ನಿಂತಿರ್ತಾರೆ. ಇವತ್ತು 60,000 ರೂಪಾಯಿ ಸಂಬಳ ಇದ್ರೆ ಅವತ್ತಿನ 600 ರೂಪಾಯಿ ಸಂಬಳದಲ್ಲಿ ಹೇಗಿರ್ಬೋದಿತ್ತು ಆತರ ಇವತ್ತು ಇರ್ಬೋದು. ಸೊ ಅಂದ್ರೆ ಎಷ್ಟು ಇದಾಗಿದೆ ಅಂತ. ಇನ್ಫ್ಲೇಷನ್ ಅಂತಂದ್ರೆ ಏನಪ್ಪಾ ಅಂದ್ರೆ ಬೆಲೆಗಳ ಜಾಸ್ತಿ ಅಂತ ಹೇಳ್ಬಿಟ್ಟು. ಸೊ ನಾವು 80ರಲ್ಲಿ ಚಿನ್ನದ ಒಂದು ಗ್ರಾಮ್ ನ ರೇಟು 100 ರೂಪಾಯಿ 150 ರೂಪಾಯಿ ಇತ್ತು ಅನ್ಸುತ್ತೆ, ಇವತ್ತು 5,000-6,000 ರೂಪಾಯಿ ಇದೆ. ಸೊ ಅದು ಅದರ ಒಂದು ಬೆಳವಣಿಗೆ ಯಾವ ರೀತಿ ಆಗಿದೆ, ಅದರ ಒಂದು ಜಾಸ್ತಿ ಎಷ್ಟಾಗಿದೆ ಒಂದೊಂದು ಐಟಮ್ ನ ಬೆಲೆ ಅಂತ. ಸೊ ಅದೇ ರೀತಿ ಇನ್ಫ್ಲೇಷನ್ ಅಂತಂದ್ರೆ ಅದೇ. ಸೊ ಇವತ್ತಿನ 30,000 ರೂಪಾಯಿ ನಾವು ಏನೇನ್ ಮಾಡ್ಬೋದು ಅದನ್ನ ನಾವು ಇನ್ನ 45 ವರ್ಷ ಬಿಟ್ಟು ಮಾಡಬೇಕು ಅಂತಂದ್ರೆ ನಮ್ಗೆ 4 ಲಕ್ಷ ರೂಪಾಯಿ ತಿಂಗಳಿಗೆ ಬೇಕಾಗುತ್ತೆ. ಅದೇ ರೀತಿ ನಮ್ಗೆ 50,000 ರೂಪಾಯಿನ ಒಂದು ಇನ್ಕಮ್, ಇವತ್ತು ನಾವು ಸೆಟ್ಲ್ ಆಗಿದ್ದೀವಿ, ಇವತ್ತು 50,000 ರೂಪಾಯಿ ನಾವು ಖರ್ಚು ಮಾಡ್ಕೊಂಡಿದೀವಿ, ನಮ್ಗೆ ಅದ್ರ ಅಷ್ಟೇ 50,000 ರೂಪಾಯಿ ನಮ್ಗೆ ತಿಂಗಳು ತಿಂಗಳು ಬರ್ತಾ ಇದ್ರೆ ನಮ್ಗೆ ನಮ್ಮ ಲೈಫ್ ಸೂಪರ್ ಆಗಿರುತ್ತೆ ಅಂತ ಅನ್ಸಿದ್ರೆ, ನಿಮ್ಗೆ ಇನ್ನ 45 ವರ್ಷ ಬಿಟ್ಟು ನೀವು ಅದೇ 50,000 ರೂಪಾಯಿ ಲೈಫ್ ನ ನೀವು ಲೀಡ್ ಮಾಡಬೇಕು ಅಂತಂದ್ರೆ ನಿಮ್ಮ ಹತ್ರ ಬಂದ್ಬಿಟ್ಟು 8 ಲಕ್ಷ ರೂಪಾಯಿ ನಿಮ್ಗೆ ತಿಂಗಳಿಗೆ ಇರಬೇಕಾಗತ್ತೆ. ಹಾಗೆ ನೀವು 1 ಲಕ್ಷ ರೂಪಾಯಿ ಸಂಬಳ ಇವತ್ತು ನನಗೆ ಸಾಕಾಗ್ತಿದೆ ಅಂತಂದ್ರೆ ನಿಮ್ಗೆ 45 ವರ್ಷ ಬಿಟ್ರೆ ನಿಮ್ಗೆ 13 ಲಕ್ಷ ರೂಪಾಯಿ ನಿಮ್ಗೆ ಬೇಕಾಗತ್ತೆ. ಸೊ 13 ಲಕ್ಷ ರೂಪಾಯಿ ನಿಮ್ಮ ಒಂದು ತಿಂಗಳ ಇನ್ಕಮ್ ಆಗಿ ನಿಮ್ಗೆ ಬೇಕಾಗತ್ತೆ. ಸೊ ಆದ್ರೆ ಇಲ್ಲಿ ನೀವು 4 ಕೋಟಿ ರೂಪಾಯಿನ ನೀವು ಇನ್ವೆಸ್ಟ್ ಮಾಡ್ರಿ. ಇವಾಗ ಅನ್ಕೊಳ್ಳಿ ನಿಮ್ಗೆ 30,000 ರೂಪಾಯಿ ತಿಂಗ್ಳಿಗೆ ಬರ್ಬೇಕು ಅಂತಂದ್ರೆ, ಅಂದ್ರೆ 45 ವರ್ಷ ಆದ್ಮೇಲೆ ನಿಮ್ಗೆ 4 ಲಕ್ಷ ತಿಂಗ್ಳಿಗೆ ಬರ್ಬೇಕು ಅಂತಂದ್ರೆ ನೀವು 4 ಕೋಟಿ ರೂಪಾಯಿನ ಇನ್ವೆಸ್ಟ್ ಮಾಡ್ಬೇಕಾಗುತ್ತೆ. 4 ಕೋಟಿ ರೂಪಾಯಿಗಳನ್ನ ನೀವು ಇನ್ವೆಸ್ಟ್ ಮಾಡ್ಬೇಕಾಗತ್ತೆ. ಹಾಗೆ ಅಥವಾ ನಿಮ್ಮ ಒಂದು ಕಾರ್ಪಸ್ ನಲ್ಲಿ 4 ಕೋಟಿ ರೂಪಾಯಿಗಳ ಸೇವಿಂಗ್ಸ್ ಇರಬೇಕಾಗತ್ತೆ. ಆವಾಗ ನಿಮ್ಗೆ ಸೊ ಸ್ಟಾಕ್ ಮಾರ್ಕೆಟ್ ಇಂದ ಅಥವಾ ಮ್ಯೂಚುವಲ್ ಫಂಡ್ ಇಂದ 12%ಗಳ ರಿಟರ್ನ್ ತಗೊಂಡ್ರು ಕೂಡ ನಿಮ್ಗೆ ಆವಾಗ 4%ಗೆ ನಿಮ್ಗೆ ಬಂದು ನಿಂತ್ಕೊಳ್ಳುತ್ತೆ, ಅಥವಾ ವರ್ಷಕ್ಕೆ ನಿಮ್ಗೆ 48 ಲಕ್ಷ ರೂಪಾಯಿಗಳ ಒಂದು ಆದಾಯ ಬರುತ್ತೆ. ಆವಾಗ ನೀವು ತಿಂಗಳಿಗೆ 40,000 ರೂಪಾಯಿ ಅಂದ್ರೆ ಇವತ್ತಿನ 30,000 ರೂಪಾಯಿಗಳ ಒಂದು ವ್ಯಾಲ್ಯೂ ಏನಿದೆ ಅದು 4 ಲಕ್ಷ ಆಗಿರುತ್ತೆ. ಆವಾಗ ಆ ವ್ಯಾಲ್ಯೂನ ನೀವು ಆವತ್ತಿನ ಜೀವನದಲ್ಲಿ ಬದುಕ್ಬೋದು. ಅದೇ ರೀತಿ 8 ಕೋಟಿ ರೂಪಾಯಿಗಳನ್ನ ನೀವು ನಿಮ್ಮ ಒಂದು ಅಕೌಂಟ್ ನಲ್ಲಿ ಇಟ್ಕೊಂಡ್ರೆ, ಸೇವ್ ಮಾಡ್ಕೊಂಡು ಇಟ್ಕೊಂಡಿದ್ರೆ ನೀವು 8 ಲಕ್ಷ ರೂಪಾಯಿ ಅಂದ್ರೆ ಇವತ್ತಿನ ಒಂದು 50,000 ರೂಪಾಯಿ 60,000 ರೂಪಾಯಿ ಸ್ಯಾಲ್ರಿ ಏನಿದೆ, ಈ 60,000 ರೂಪಾಯಿ ಸ್ಯಾಲ್ರಿಯ ಒಂದು ಲೈಫ್ ಸ್ಟೈಲ್ ನ ನೀವು 45 ವರ್ಷಗಳ ನಂತರ ಲೀಡ್ ಮಾಡ್ಬೇಕು ಅಂದ್ರೆ ನಿಮ್ಗೆ 8 ಲಕ್ಷ ಬೇಕಾಗುತ್ತೆ ತಿಂಗಳಿಗೆ. ಅದನ್ನ ಲೀಡ್ ಮಾಡ್ಬೇಕಾ ನೀವು 8 ಕೋಟಿ ರೂಪಾಯಿನ ನಿಮ್ಮ ಒಂದು ಬ್ಯಾಂಕ್ ನಲ್ಲಿ ಇಟ್ಟು 12%ಗಳ ರಿಟರ್ನ್ ಪ್ರಕಾರ ನೀವು ಕ್ಯಾಲ್ಕುಲೇಷನ್ ಮಾಡಿದ್ರೆ ನಿಮ್ಗೆ ತಿಂಗಳಿಗೆ 8 ಲಕ್ಷ ರೂಪಾಯಿಗಳ ಒಂದು ವರಮಾನ ಬರ್ತಾ ಇರುತ್ತೆ ಯಾವುದೇ ಕೆಲಸ ಮಾಡದಲ್ಲಿ. ಅದೇ ರೀತಿ ನೀವು 1 ಲಕ್ಷದ ಜೀವನ ನಡೆಸಬೇಕು ನೀವು 45 ವರ್ಷದ ನಂತರ ಅಂತಂದ್ರೆ ನಿಮ್ಮ ನಿಮ್ಮ ಒಂದು ಅಕೌಂಟ್ ನಲ್ಲಿ 13 ಕೋಟಿಗಳು ಇರಬೇಕಾಗುತ್ತೆ. ಸೊ ಇವಾಗ ನಿಮ್ಗೆ ಅನ್ಸ್ಬೋದು, ಸರ್ ಏನ್ ಸರ್ ಇದು ಕೋಟಿಗಳ ಲೆಕ್ಕದಲ್ಲಿ ಇರ್ತೀರ, ಅಷ್ಟು ಹೆಂಗೆ ಸರ್ ಮಾಡೋದು, ನಮ್ಮ ಇಡೀ ಜೀವನ ನಾವು ಇದು ಮಾಡಿದ್ರೆ ಕೋಟಿಗಳು ಬರಲ್ಲ ಅಂತ ನಾನು ಮೇಲೇನೆ ಹೇಳಿದೆ, 500 ರೂಪಾಯಿ ನಿಮ್ಮ 500 ರೂಪಾಯಿ ಎಷ್ಟೋ ಕೋಟಿಗಳಾಗುತ್ತೆ ಅಂತ. ಸೊ ಅದ್ರಿಂದ ನೀವು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಒಂದು ಸಣ್ಣ ಸಣ್ಣ ಅಮೌಂಟ್ ಇನ್ವೆಸ್ಟ್ಮೆಂಟ್ ಕೂಡ ನಿಮ್ಮನ್ನ ಈ ಒಂದು ಅಮೌಂಟ್ಗಳಿಗೆ ಮ್ಯಾಚ್ ಮಾಡಿಸೋ ರೀತಿ ಆರಾಮಾಗಿ ಆಗುತ್ತೆ. ನೀವು ಅಷ್ಟು ಈಸಿಯಾಗಿ ಸೇವ್ ಮಾಡ್ಬೋದು. ನೀವೇ ಅಂತಲ್ಲ, ಯಾರಿಗೆ ಎಷ್ಟೇ ಕಡಿಮೆ ಸಂಬಳ ಬರೋಂಥವ್ರು ಕೂಡ ಈಸಿಯಾಗಿ ಅವರ ಒಂದು ರಿಟೈರ್ಮೆಂಟ್ನ ಈಸಿಯಾಗಿ ಪ್ಲಾನ್ ಮಾಡ್ಕೋಬಹುದು. ಅದನ್ನ ಮುಂದಿನ ಸ್ಲೈಡ್ ನಲ್ಲಿ ನೋಡೋಣ. ಸೊ ಹೌ ಮಚ್ ಟು ಇನ್ವೆಸ್ಟ್, ಎಷ್ಟು ಇನ್ವೆಸ್ಟ್ ಮಾಡ್ಬೇಕು ನಾವು ನಮಗೆ ಬೇಕಾಗಿರುವಂತ ಒಂದು ರಿಟೈರ್ಮೆಂಟ್ ಲೈಫ್ ನ ಪಡ್ಕೊಳಕ್ಕೆ, ನಾವು ಎಷ್ಟನ್ನ
ಇನ್ವೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡ್ರೆ, ಸೊ ನಾವು ಇಷ್ಟೊತ್ತವರೆಗೂ ಎಷ್ಟು ಬೇಕು ಅಂತ ನಾವು ಡಿಸೈಡ್ ಮಾಡಿದ್ದೀವಿ. ನಾವು ಒಂದು 30,000 ರೂಪಾಯಿ ಲೈಫ್ ನಮಗೆ ಲೀಡ್ ಮಾಡೋಕ್ಕೆ ನಮ್ಗೆ ಸಾಕಪ್ಪ ಅನ್ನೋತರ ಇದ್ರೆ ನಾವು ರಿಟೈರ್ಮೆಂಟ್ ನಮಗೆ 4 ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗಿರ್ಬೇಕು ಅಂತ ನಾವು ಅನ್ಕೊಂಡಿದ್ವಿ. ಇದನ್ನೆಲ್ಲ ನಾನು ಹೇಳ್ತಾ ಇರೋದು ಬಂದ್ಬಿಟ್ಟು, ಇವಾಗ ಯಾರಿಗೆ 15 ವರ್ಷ ಇದೆ ಅವರು 45 ವರ್ಷಗಳ ನಂತರ ರಿಟೈರ್ಡ್ ಆಗಬೇಕು ಅಂತ ಒಂದು ಪ್ಲಾನ್ ಇದ್ರೆ ಅವ್ರಿಗೆ ಹೇಳ್ತಾ ಇರೋದು ಇದು 15 ವರ್ಷದವ್ರಿಗೆ ಮಾತ್ರ. 30-40 ವರ್ಷದವ್ರಿಗೆ ನಾನು ನೆಕ್ಸ್ಟ್ ಬರುವಂತ ಮುಂದಿನ ಸ್ಲೈಡ್ಗಳಲ್ಲಿ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು 15 ವರ್ಷ, ಯಾಕಂದ್ರೆ ಅರ್ಲಿ ಸ್ಟೇಜ್ ನಲ್ಲಿ, ಅರ್ಲಿ ವಯಸ್ಸಿನಲ್ಲಿ ಅಥವಾ ತುಂಬಾ ಚಿಕ್ಕ ವಯಸ್ಸಿನಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಗಳನ್ನ ಸ್ಟಾರ್ಟ್ ಮಾಡಿದ್ರೆ ನಾವು ಬಹುಬೇಗನೆ ನಮ್ಮ ಒಂದು ರಿಟೈರ್ಮೆಂಟ್ ನ ಪಡ್ಕೋಬಹುದು, ಅಥವಾ ನಮ್ಮ ಒಂದು ರಿಟೈರ್ಮೆಂಟ್ಗೆ ಬೇಕಾಗುವಂತ ಒಂದು ಅಮೌಂಟ್ ನ ನಾವು ತುಂಬಾ ಕಡಿಮೆ ಇನ್ವೆಸ್ಟ್ ಮಾಡೋದ್ರ ಮುಖಾಂತರ ತುಂಬಾ ಈಸಿಯಾಗಿ ಅದನ್ನು ಅಚೀವ್ ಮಾಡಬಹುದು. ಸೊ ಇವಾಗ ಬನ್ನಿ, ಸೊ ನಾವು 30,000 ಲೈಫ್ ನಮಗೆ ಸಾಕಪ್ಪ, ಇವತ್ತಿನ 30,000 ಏನಿದೆ ಅದನ್ನ 45 ವರ್ಷಗಳ ನಂತರ, ಇನ್ನ 45 ವರ್ಷಗಳ ನಂತರ 30,000 ಲೈಫ್ ನ ಸಾಕು, ನಾವು ಲೀಡ್ ಮಾಡ್ತೀವಿ ಅಂದ್ರೆ ನಮಗೆ ಬೇಕಾಗಿರೋದು 4 ಕೋಟಿ. ಆ 4 ಕೋಟಿನ ನಾವು ಇನ್ವೆಸ್ಟ್ ತಗೊಳ್ಬೇಕು ಅಂತಾರೆ, ನಾವು 1,900 ರೂಪಾಯಿ ಪ್ರತಿ ತಿಂಗಳು ಇನ್ನ ಮಿಕ್ಕಿರೋ 45 ವರ್ಷಗಳು ನಾವು ಇನ್ವೆಸ್ಟ್ ಮಾಡಿದ್ರೆ 12%, ಬರೀ 12% ರಿಟರ್ನ್ ಅಲ್ಲಿ ನಾವು ಇದನ್ನ 4 ಕೋಟಿ ರೂಪಾಯಿಗಳೇ ಪಡ್ಕೋಬಹುದು. ಅಂತಂದ್ರೆ ಇವತ್ತಿಂದ ನಾವು 1,900 ರೂಪಾಯಿನ ತಿಂಗಳು ತಿಂಗಳು ಎತ್ತಿ ಇಟ್ಬಿಟ್ರೆ ಮ್ಯೂಚುವಲ್ ಫಂಡ್ಸ್ ನಲ್ಲಿ ಅಥವಾ ಸ್ಟಾಕ್ ಮಾರ್ಕೆಟ್ ನಲ್ಲಿ ಆಗ್ಲಿ, ನಿಮ್ಗೆ 12% ರಿಟರ್ನ್ ಎಲ್ಲಿ ಬರುತ್ತೋ ಅಲ್ಲಿ ನೀವು 1,900 ರೂಪಾಯಿನ ತಿಂಗಳಿಗೆ ಬರೀ ಕೇವಲ 1,900 ರೂಪಾಯಿ ಹೇಳೋದ್ರ ಮುಖಾಂತರ ನೀವು 30,000 ಲೈಫ್ ನ ಆರಾಮಾಗಿ ಕುತ್ಕೊಂಡು ನಿಮ್ಮ ಒಂದು 60ನೇ ವರ್ಷದಲ್ಲಿ ಎಂಜಾಯ್ ಮಾಡಬಹುದು. ಅಥವಾ ನಿಮ್ಗೆ 50,000 ಒಂದು ಲೈಫ್ ಬೇಕು, ನನ್ಗೆ ನಾನು ಚೆನ್ನಾಗಿ ಖರ್ಚು ಮಾಡ್ಬೇಕು, ನನ್ನ ವಯಸ್ಸಾದ್ಮೇಲೆ ಅಲ್ಲಿ ಸುತ್ತಬೇಕು ಇಲ್ಲಿ ಸುತ್ತಬೇಕು, ನನ್ನ ಲೈಫ್ ಚೆನ್ನಾಗಿರ್ಬೇಕು ಅಂತಂದ್ರೆ ಅನ್ನೋ ತರ ಇತ್ತು ಅಂತಂದ್ರೆ ನೀವು 4,000 ರೂಪಾಯಿಗಳನ್ನ ಇವತ್ತಿಂದ ಇನ್ವೆಸ್ಟ್ ಮಾಡಿದ್ರೆ ಪ್ರತಿ ತಿಂಗಳು ನೀವು 8 ಕೋಟಿ ರೂಪಾಯಿಗಳನ್ನ 45 ವರ್ಷಗಳ ನಂತರ ಪಡ್ಕೋತೀರಾ ಅಂತಂದ್ರೆ ನಿಮ್ಮ 60ನೇ ವರ್ಷದಲ್ಲಿ ನಿಮ್ಮ ಹತ್ರ 8 ಕೋಟಿ ಇರುತ್ತೆ. ನಿಮ್ಗೆ ತಿಂಗಳಿಗೆ ಇವತ್ತಿನ 50,000 ರೂಪಾಯಿ ರೇಂಜ್ ನಲ್ಲಿ ನಿಮ್ಗೆ ಅವತ್ತು ರಿಟರ್ನ್ಸ್ ಬರ್ತಾ ಇರುತ್ತೆ. ಸೊ ಅಂದ್ರೆ ಅವತ್ತಿಗೆ 8 ಕೋಟಿಗೆ ನಿಮ್ಗೆ 12% ನ ರಿಟರ್ನ್ ನಿಮ್ಗೆ ಬರ್ತಾ ಇರುತ್ತೆ. ಅದರಿಂದ ನೀವು ಇವತ್ತಿನ 50,000 ಒಂದು ಲೈಫ್ ಸ್ಟೈಲ್ ಇಂದ ಅದನ್ನ ಅವತ್ತು ಕೂಡ ನೀವು ಬದುಕಬಹುದು. ಸೊ ಅಂತಂದ್ರೆ ನೀವು ಅವತ್ತಿನ ಒಂದು ಸ್ಟೈಲ್ ನಲ್ಲಿ ಕೂಡ ತುಂಬಾ ಚೆನ್ನಾಗಿರುವಂತ ಒಂದು ಲೈಫ್ ನ ಬದುಕ್ತೀರಾ, ಯಾವುದೇ ಕೆಲಸ ಮಾಡದಲೆ, ಯಾವುದೇ ಒಂದು ಕಷ್ಟ ಪಡದಲೆ. ಹಾಗೆ ನಿಮ್ಗೆ 1,00,000 ಲೈಫ್ ಬೇಕು. ಸೊ ನಾನು ಎಂಜಾಯ್ ಮಾಡೋದಲ್ದಲೆ ನಾನು ನನ್ನ ಮಕ್ಕಳಿಗೂ ಸಹಾಯ ಮಾಡಬೇಕು, ಅಥವಾ ಬೇರೆಯವ್ರಿಗೂ ನಾನು ಸಹಾಯ ಮಾಡಬೇಕು, ಅಥವಾ ನನ್ನ ಒಂದು ಅಮೌಂಟ್ ನಲ್ಲಿ ನಾನು ಇನ್ನೂ ಚೆನ್ನಾಗಿ ಜಾಸ್ತಿ ಎಂಜಾಯ್ ಮಾಡಬೇಕು, ಜಾಸ್ತಿ ಲ್ಯಾವಿಶ್ ಆಗಿ ಬದುಕಬೇಕು ಅಂದ್ರೆ ಇವತ್ತಿನ 1,00,000 ಒಂದು ಇನ್ಕಮ್ ಏನಿದೆ ಅದೇ 1,00,000 ಇನ್ಕಮ್ ಸ್ಟೇಜ್ ನ ಅಥವಾ ಅದೇ ಒಂದು ಲೈಫ್ ನ ನೀವು ಇನ್ನ 45 ವರ್ಷಗಳ ನಂತರ ಅಂದ್ರೆ ನಿಮ್ಮ ಒಂದು 60ನೇ ವರ್ಷದಲ್ಲಿ ನಿಮ್ಗೆ 60 ವರ್ಷ ಆದಾಗ ನಿಮ್ಮ ಒಂದು ರಿಟೈರ್ಮೆಂಟ್ ಲೈಫ್ ನಲ್ಲಿ ನೀವು ಬದುಕಬೇಕು ಅನ್ಕೊಂಡ್ರೆ ಇವತ್ತು ಜಸ್ಟ್ ನೀವು ತಿಂಗಳಿಗೆ 6,000 ರೂಪಾಯಿಗಳನ್ನ ಇನ್ವೆಸ್ಟ್ ಮಾಡಿದ್ರೆ ನೀವು 13 ಕೋಟಿ ರೂಪಾಯಿಗಳನ್ನ ಇನ್ನ 45 ವರ್ಷಗಳ ನಂತರ ಸೇವ್ ಮಾಡಿರ್ತೀರಾ. ನೀವೆಲ್ಲರೂ ಕೋಟ್ಯಾಧಿಪತಿಗಳಾಗಿ ಹೋಗ್ತೀರಾ. ಸೊ ಅದರಿಂದ ಸೊ ನೀವು ಕೋಟ್ಯಾಧಿಪತಿಗಳಾಗಿ ಸಾಯ್ತೀರಾ. ಸೊ ಯಾರೇ ಆಗ್ಲಿ ಏನು ಹುಟ್ಟುವಾಗ ಬಡವರಾಗಿದ್ದು ಕೂಡ ಈ ತರ ಒಂದು ಸಣ್ಣ ಸಣ್ಣ ಇನ್ವೆಸ್ಟ್ಮೆಂಟ್ ಗಳು ಮಾಡೋದ್ರ ಮುಖಾಂತರ ನಾವು ಶ್ರೀಮಂತರಾಗಿ ನಮ್ಮ ಒಂದು ಲೈಫ್ ನಲ್ಲಿ ಯಾರ ಹತ್ರ ನಾವು ಬೇಡದಲ್ಲೆ ಬೇಡೋ ರೀತಿ ಇಲ್ದಲೆ ನಾವು ಆರಾಮಾಗಿ ನಮ್ಮ ಒಂದು ಲೈಫ್ ನ ನಾವು ಲೀಡ್ ಮಾಡ್ಬೋದಾಗುತ್ತೆ. ಸೊ ನೀವೇನಾದ್ರು ಇಷ್ಟೊತ್ತವರೆಗೂ ನಾನು ಹೇಳಿದ್ ಬಂದ್ಬಿಟ್ಟು 15 ವರ್ಷದ ವಯಸ್ಸಿನಲ್ಲಿ ಇರೋರು ಈ ಒಂದು ಪ್ಲಾನ್ ನ ಮಾಡ್ಕೊಂಡು ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಅವರ ಒಂದು ರಿಟೈರ್ಮೆಂಟ್ ನ ಪ್ಲಾನ್ ಮಾಡ್ಬೋದು. ಇವಾಗ ಆಲ್ರೆಡಿ ಈ ವಿಡಿಯೋನ ನೋಡ್ತಾ ಇರೋರು, ಸರ್ ನನ್ಗೆ ಆಲ್ರೆಡಿ 30 ವರ್ಷ ಆಗಿದೆ ಸರ್, ನನ್ಗೆ ಆಲ್ರೆಡಿ 45 ವರ್ಷ ಆಗಿದೆ ಸರ್, ನಾನು ಹೆಂಗೆ ಸರ್ ಇವಾಗ ಪ್ಲಾನ್ ಮಾಡಬೇಕು ಅನ್ನೋ ತರ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ, ಅಥವಾ ನಾನು ಹೆಂಗೆ ಸರ್ ನಿಮ್ಮ ಹತ್ರ ಇದು ಮಾಡ್ಕೋಬೇಕು, ಯಾವ ರೀತಿ ನನ್ನ ಒಂದು ರಿಟೈರ್ಮೆಂಟ್ ನ ಪ್ಲಾನ್ ಮಾಡಬೇಕು ಅಂತ ಅನ್ಸಿದ್ರೆ ನೀವು ಈ ಸ್ಲೈಡ್ ನಲ್ಲಿ ನಾನು ಹೇಳ್ತೀನಿ. ಸರ್ ನಿಮ್ಗೆ ಆಲ್ರೆಡಿ 30 ವರ್ಷ ಆಗಿದ್ರೆ ನಿಮ್ಮ ಒಂದು ರಿಟೈರ್ಮೆಂಟ್ ಏಜ್ ನಲ್ಲಿ ಅಂದ್ರೆ ನೀವು 60ನೇ ವರ್ಷದಲ್ಲಿ ನಿಮ್ಗೆ 4 ಕೋಟಿ ರೂಪಾಯಿ ಅಂತಂದ್ರೆ ನೀವು ಇವತ್ತಿನ 30,000 ಒಂದು ಲೈಫ್ ಸ್ಟೈಲ್ ಇಂದ ಅದನ್ನ ಬದುಕಬೇಕು ಅಂದ್ರೆ ನಿಮ್ಗೆ 4 ಕೋಟಿ ಇನ್ವೆಸ್ಟ್ ಆಗಿರ್ಬೇಕು. ಆ 4 ಕೋಟಿ ಇನ್ವೆಸ್ಟ್ ಮಾಡೋದಕ್ಕೆ ನಿಮ್ಗೆ 12,500 ರೂಪಾಯಿ ತಿಂಗಳಿಗೆ ನೀವು ಕಟ್ಟಬೇಕಾಗತ್ತೆ. ಹಾಗೆ 30 ವರ್ಷಗಳ ಕಾಲ ನೀವು ಕಟ್ಟಬೇಕಾಗತ್ತೆ ಅಂದ್ರೆ ನಿಮ್ಗೆ 60 ವರ್ಷ ಆಗೋವರೆಗೂ ನೀವು ಕಟ್ಟಬೇಕಾಗತ್ತೆ. ಸೊ ಇನ್ವೆಸ್ಟ್ ಮಾಡ್ಬೇಕಾಗತ್ತೆ. ಆ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡ್ರೆ ನೀವು 12,500 ರೂಪಾಯಿನ ನಿಮ್ಗೆ 4 ಕೋಟಿ ರೂಪಾಯಿ ಬರುತ್ತೆ. ಸೊ ಇಲ್ಲಿ ಒಂದು ಡಿಫ್ರೆನ್ಸ್ ನೋಡಿದ್ರೆ ನೀವು ಲೇಟ್ ಆಗಿ ಇನ್ವೆಸ್ಟ್ ಮಾಡ್ತಾ ಇರೋದ್ರಿಂದ, 15 ವರ್ಷ ಲೇಟ್ ಆಗಿ ಇನ್ವೆಸ್ಟ್ ಮಾಡ್ತಾ ಇರೋದ್ರಿಂದ ನೀವು ಅವರು ಬರೀ 1,900 ರೂಪಾಯಿನ ತಿಂಗಳಿಗೆ ಕಟ್ಟೋದ್ರ ಮುಖಾಂತರ ಅವ್ರು 4 ಕೋಟಿ ತಗೊಂಡ್ರು. ಅದೇ ಚಿಕ್ಕ ವಯಸ್ಸಿನಲ್ಲಿದ್ದವರು 15 ವರ್ಷದಲ್ಲಿ ಇನ್ವೆಸ್ಟ್ ಮಾಡಿದವರು, ಇವಾಗ ನೀವು 30 ವರ್ಷದಲ್ಲಿ ಇರೋರು ಇನ್ವೆಸ್ಟ್ ಮಾಡ್ತಾ ಇರೋದ್ರಿಂದ ನೀವು 12,500 ರೂಪಾಯಿ ಕಟ್ಬೇಕಾಗತ್ತೆ. ಅಂದ್ರೆ ಆಲ್ಮೋಸ್ಟ್ ನೀವು 10,500 ರೂಪಾಯಿಗಳನ್ನ ನೀವು ಜಾಸ್ತಿ ಕಟ್ತಾ ಇದ್ದೀರಾ ತಿಂಗಳಿಗೆ. ಸೊ ಅದರಲ್ಲಿ ನಿಮಗೆ 4 ಕೋಟಿ ರೂಪಾಯಿಂದ ನಿಮ್ಮ 30,000 ಒಂದು ಲೈಫ್ ಸ್ಟೈಲ್ ನ ಲೀಡ್ ಮಾಡುವಂತ ಒಂದು ಕಾರ್ಪಸ್ ನಿಮ್ಗೆ ಸೇರ್ತಾ ಇದೆ. ಅದೇ ರೀತಿ ನಿಮ್ಗೆ ಏನೋ 45 ವರ್ಷ ಆಗಿದ್ರೆ ನೀವು ತಿಂಗಳಿಗೆ 80,000 ರೂಪಾಯಿನ ಕಟ್ಟಬೇಕು. ಇನ್ನು ಮಿಕ್ಕಿರೋ 15 ವರ್ಷ ಇನ್ನು ಮಿಕ್ಕಿರೋ 15 ವರ್ಷಗಳು ನೀವು 80,000 ರೂಪಾಯಿಗಳನ್ನ ತಿಂಗಳಿಗೆ ಕಟ್ಟಿದ್ರೆ
ನಿಮ್ಗೆ ನಿಮ್ಮ ಅಕೌಂಟ್ ನಲ್ಲಿ 4 ಕೋಟಿ ರೂಪಾಯಿ ಬರುತ್ತೆ. ಸೊ ಅದರಿಂದ ನೀವು 45 ವರ್ಷ ಆಗಿರೋರು ತಿಂಗಳಿಗೆ 80,000 ರೂಪಾಯಿಗಳನ್ನ ಇನ್ವೆಸ್ಟ್ ಮಾಡ್ಬೇಕಾಗುತ್ತೆ. ಸೊ ಇಲ್ಲಿ ನಿಮ್ಗೆ ಒಂಥರ ಅನಿಸ್ತಾ ಇರ್ಬೋದಲ್ಲ, ಸರ್ ಏನ್ ಸರ್ ಇವಾಗ ನಮ್ಗೆ ವಯಸ್ಸಾಗ್ಬಿಟ್ಟಿದೆ ಅಂತ ನಾವು 12,000 ರೂಪಾಯಿ ತಿಂಗಳಿಗೆ ಹೆಂಗ್ ಕಟ್ಕೊಳೋದು, 80,000 ರೂಪಾಯಿ ಹೆಂಗೆ ಸರ್ ನಾನು ತಿಂಗಳಿಗೆ ಕಟ್ಟೋದು? ಓಕೆ, 30 ವಯಸ್ಸಿನವರು 12,000 ರೂಪಾಯಿನ ಹೆಂಗೋ ಕಟ್ಬಿಡ್ಬೋದು ಅನ್ಕೊಳ್ಳಿ, ಆದ್ರೆ 80,000 ರೂಪಾಯಿ ತಿಂಗಳಿಗೆ ಇನ್ವೆಸ್ಟ್ ಮಾಡೋದು ಹೆಂಗೆ ಅನ್ನೋದು ನಿಮ್ಗೆ 45 ವರ್ಷದವ್ರಿಗೆ ಅನಿಸ್ತಾ ಇರುತ್ತೆ. ಸೊ ಇದೇ ಡಿಫ್ರೆನ್ಸ್ ನೋಡಿ, ನೀವು ಯಾವಾಗ ಬೇಗ ಇನ್ವೆಸ್ಟ್ ಮಾಡಿದ್ರೆ ಬೇಗ ನೀವು ರಿಟೈರ್ಡ್ ಆಗ್ಬೋದಿತ್ತು, ಅಥವಾ ನೀವು ಕಡಿಮೆ ಅಮೌಂಟ್ ನಲ್ಲಿ ನಿಮ್ಮ ಒಂದು ಲೈಫ್ ನ ರಿಟೈರ್ಮೆಂಟ್ ತಗೋಬೋದಿತ್ತು. ಆದ್ರೆ ಇವಾಗ ನೀವು ವಯಸ್ಸಾಗಿರೋದ್ರಿಂದ ನಿಮ್ಗೆ ಕಡಿಮೆ ಸಮಯಗಳಿರೋದ್ರಿಂದ ನೀವು ಜಾಸ್ತಿನೇ ಇನ್ವೆಸ್ಟ್ ಮಾಡ್ಬೇಕಾಗುತ್ತೆ. ಆದ್ರೆ ಇಲ್ಲಿ ತೋರಿಸಿರೋಷ್ಟು ಇಷ್ಟೊಂದು ಇನ್ವೆಸ್ಟ್ ಮಾಡ್ಬೇಕಾಗಿಲ್ಲ. ನಾವು ಮುಂದಿನ ಸ್ಲೈಡ್ ನಲ್ಲಿ ಅದನ್ನ ನೋಡೋಣ, ಬನ್ನಿ. ಸೊ ನಿಮ್ಗೆ ಆಲ್ರೆಡಿ 30 ವರ್ಷ ಆಗಿತ್ತು ಅಂತಂದ್ರೆ ನಿಮ್ಗೆ 2.5 ಕೋಟಿಗಳು ಬೇಕಾಗುತ್ತೆ, ನಿಮ್ಗೆ 4 ಕೋಟಿ ಬೇಕಾಗಲ್ಲ. 50,000 ಒಂದು ಲೈಫ್ ಸ್ಟೈಲ್ ನ ಲೀಡ್ ಮಾಡೋದಕ್ಕೆ ನಿಮ್ಗೆ ಜಸ್ಟ್ 2.5 ಕೋಟಿ ಬೇಕಾಗುತ್ತೆ. ಯಾಕಂದ್ರೆ ನಿಮ್ಗೆ ಇನ್ನ 30 ವರ್ಷಗಳು ಮಾತ್ರ ಇರುತ್ತೆ ನಿಮ್ಗೆ 60 ವರ್ಷ ಆಗಕ್ಕೆ, ನಿಮ್ಮ ರಿಟೈರ್ಮೆಂಟ್ ಬರುತ್ತೆ. ಅಂದ್ರೆ ಇನ್ನ 30 ವರ್ಷಕ್ಕೆ ನೀವು ಇನ್ಫ್ಲೇಷನ್ ನ ಅಡ್ಜಸ್ಟ್ ಮಾಡಿದ್ರೆ ನಮ್ಗೆ ತಿಂಗಳಿಗೆ 2.5 ಲಕ್ಷ ಬೇಕಾಗುತ್ತೆ ಇವತ್ತಿನ ಒಂದು 50,000 ಒಂದು ಲೈಫ್ ಸ್ಟೈಲ್ ನ ಲೀಡ್ ಮಾಡೋದಕ್ಕೆ. ಸೊ ತಿಂಗಳಿಗೆ 2.5 ಲಕ್ಷ ಬೇಕು ಅಂತಂದ್ರೆ ನಾವು 2.5 ಕೋಟಿಗಳನ್ನ ನಾವು ಇನ್ವೆಸ್ಟ್ ಮಾಡಿರ್ಬೇಕಾಗತ್ತೆ ನಮ್ಮ ಒಂದು ಕಾರ್ಪಸ್ ನಲ್ಲಿ. ಸೊ ನಮ್ಮ ಹತ್ರ 2.5 ಕೋಟಿ ಇತ್ತು ಅಂದ್ರೆ 12% ರಿಟರ್ನ್ ಪ್ರಕಾರ ನಮ್ಗೆ ಈ ಒಂದು ಲೈಫ್ ಸ್ಟೈಲ್ ನ 50,000 ಲೈಫ್ ಸ್ಟೈಲ್ ನ ನಾವು ಇದ್ ಮಾಡ್ಕೋಬಹುದು. ಸೊ ಅದನ್ನ ನೀವು ಪಡ್ಕೊಳ್ಳೋದಕ್ಕೆ ನೀವು 7,000 ರೂಪಾಯಿಗಳನ್ನ ಇನ್ನ ಮಿಕ್ಕಿರುವಂತ 30 ವರ್ಷಗಳು ಇನ್ವೆಸ್ಟ್ ಮಾಡಿದ್ರೆ ನಿಮ್ಮ ಒಂದು ಅಕೌಂಟ್ ನಲ್ಲಿ 2.5 ಕೋಟಿ ಬರುತ್ತೆ. ಈ 2.5 ಕೋಟಿಯಿಂದ ನೀವು ಇನ್ನ ನಿಮ್ಮ ಒಂದು ರಿಟೈರ್ಮೆಂಟ್ ನಲ್ಲಿ 50,000 ಒಂದು ಲೈಫ್ ಸ್ಟೈಲ್, ಇವತ್ತಿನ 50,000 ಲೈಫ್ ಸ್ಟೈಲ್ ಇಂದ ಆ ಲೈಫ್ ಸ್ಟೈಲ್ ನ ನಿಮ್ಮ ಒಂದು ರಿಟೈರ್ಮೆಂಟ್ ಟೈಮ್ ನಲ್ಲೂ ಕೂಡ ಎಂಜಾಯ್ ಮಾಡ್ಕೋಬಹುದು. ಅಥವಾ ನಿಮ್ಗೆ 1 ಲಕ್ಷದ ಲೈಫ್ ಸ್ಟೈಲ್ ಬೇಕು ಅಂತಂದ್ರೆ ನೀವು ಬಂದ್ಬಿಟ್ಟು 5 ಕೋಟಿ ರೂಪಾಯಿಗಳನ್ನ ನಿಮ್ಮ ಒಂದು ಕಾರ್ಪಸ್ ನಲ್ಲಿ ಇಟ್ಕೋಬೇಕಾಗುತ್ತೆ, ಅಥವಾ ನಿಮ್ಮ ಒಂದು ಇನ್ವೆಸ್ಟ್ಮೆಂಟ್ ನಲ್ಲಿ ಇಟ್ಕೋಬೇಕಾಗುತ್ತೆ, ನಿಮ್ಮ ಒಂದು ಸೇವಿಂಗ್ಸ್ ನಲ್ಲಿ ಇಟ್ಕೋಬೇಕಾಗುತ್ತೆ. ಸೊ ಅದರಿಂದ ನೀವು 1 ಲಕ್ಷ ರೂಪಾಯಿದ ಲೈಫ್ ಸ್ಟೈಲ್ ನ ಇವತ್ತಿನ 1 ಲಕ್ಷದ ಲೈಫ್ ಸ್ಟೈಲ್ ನ ನೀವು ಇನ್ನ ಒಂದು 30 ವರ್ಷಗಳ ನಂತರ ಅಂದ್ರೆ ನಿಮ್ಮ ಒಂದು ರಿಟೈರ್ಮೆಂಟ್ ಟೈಮ್ ನಲ್ಲಿ ಎಂಜಾಯ್ ಮಾಡ್ತೀರಾ. ಸೊ ಇದನ್ನ ಅಚೀವ್ ಮಾಡೋದಕ್ಕೆ ನೀವು ಇವತ್ತಿಗೆ 15,000 ರೂಪಾಯಿಗಳನ್ನ ನೀವು ಇವತ್ತಿಂದ ನೀವು ಪ್ರತಿ ತಿಂಗಳು ಇನ್ವೆಸ್ಟ್ ಮಾಡ್ರೆ ಇನ್ನ 30 ವರ್ಷಗಳಲ್ಲಿ ನಿಮ್ಮ ನಿಮ್ಮ ಅಕೌಂಟ್ ನಲ್ಲಿ 5 ಕೋಟಿ ರೂಪಾಯಿಗಳು ಬರುತ್ತೆ. ಸೊ ಆ 5 ಕೋಟಿ ರೂಪಾಯಿಗಳಿಂದ 12% ರಿಟರ್ನ್ ನಲ್ಲಿ ನಿಮ್ಗೆ ಬಂದ್ಬಿಟ್ಟು 4.5 ಲಕ್ಷ ರೂಪಾಯಿಗಳ ಒಂದು ಅಮೌಂಟ್ ಬರುತ್ತೆ ನಿಮ್ಗೆ ಪ್ರತಿ ತಿಂಗಳು. ಅದು ಇವತ್ತಿನ 1 ಲಕ್ಷದ ಲೈಫ್ ಸ್ಟೈಲ್ ಇಂದ ಅದನ್ನ ಅಚೀವ್ ಮಾಡೋದಕ್ಕೆ ನಿಮ್ಗೆ ಸಾಧ್ಯ ಆಗುತ್ತೆ. ಸೊ ಹಾಗೆ ನಿಮ್ಗೆ 45 ವರ್ಷ ಆಗಿದ್ರೆ ನಿಮ್ಗೆ 4 ಕೋಟಿ ರೂಪಾಯಿಗಳು ಏನ್ ಬೇಕಾಗಿಲ್ಲ ನಿಮ್ಗೆ ನಿಮ್ಮ ಒಂದು ಅಕೌಂಟ್ ನಲ್ಲಿ. ಸೊ ನಿಮ್ಮ ಹತ್ರ ಕೇವಲ 70 ಲಕ್ಷ ರೂಪಾಯಿಗಳು ಇದ್ರೆ ನೀವು ಇನ್ನ 15 ವರ್ಷಗಳ ನಂತರ ನಿಮ್ಮ ಒಂದು ಲೈಫ್ ಸ್ಟೈಲ್ ನ 50,000 ಇವತ್ತಿನ ಒಂದು 50,000 ಒಂದು ಲೈಫ್ ಸ್ಟೈಲ್ ಏನಿದೆ, ಸಂಬಳ ಬರುತ್ತಲ್ಲ 50,000 ರೂಪಾಯಿ, ಅದರ ಒಂದು ಲೈಫ್ ಸ್ಟೈಲ್ ನ ನೀವು 70 ಲಕ್ಷಗಳನ್ನ ನಿಮ್ಮ ಒಂದು ಅಕೌಂಟ್ ನಲ್ಲಿ ಇಟ್ಕೊಳೋದ್ರ ಮುಖಾಂತರ ನೀವು ಆರಾಮಾಗಿ ಪಡ್ಕೋಬಹುದು ನಿಮ್ಮ ಒಂದು ರಿಟೈರ್ಮೆಂಟ್ ಅಲ್ಲಿ. ಯಾಕಂದ್ರೆ ನಿಮ್ಗೆ ಕೇವಲ 15 ವರ್ಷಗಳು ಮಾತ್ರ ಇದೆ ನಿಮ್ಗೆ ರಿಟೈರ್ಮೆಂಟ್ ಗೆ. 15 ವರ್ಷಕ್ಕೆ ಇನ್ಫ್ಲೇಷನ್ ಬಂದ್ಬಿಟ್ಟು ಇವತ್ತಿನ ಒಂದು 50,000 ಒಂದು ಇದು ಇನ್ಫ್ಲೇಷನ್ ಬಂದ್ಬಿಟ್ಟು 69,000 ರೂಪಾಯಿ ಆಗಿರುತ್ತೆ, ಅಥವಾ 70,000 ರೂಪಾಯಿ ವರ್ಗು ಆಗಿರುತ್ತೆ. ಸೊ ಅದರಿಂದ ನೀವು ಅದನ್ನ ಪಡ್ಕೊಳಕ್ಕೆ ನಿಮ್ಗೆ 70 ಲಕ್ಷ ರೂಪಾಯಿ ನಿಮ್ಮ ಒಂದು ಅಕೌಂಟ್ ನಲ್ಲಿ ಇರಬೇಕಾಗುತ್ತೆ. ಇದನ್ನ ಪಡ್ಕೊಳಕ್ಕೆ ನೀವು 14,000 ರೂಪಾಯಿಗಳ ಒಂದು ಎವ್ರಿ ಮಂತ್ ಇನ್ವೆಸ್ಟ್ಮೆಂಟ್ ನೀವು ಮಾಡಬೇಕಾಗುತ್ತೆ. ಇವತ್ತಿಂದ 14,000 ರೂಪಾಯಿಗಳನ್ನ ನೀವು ಇನ್ವೆಸ್ಟ್ ಮಾಡಿದ್ರೆ ಇನ್ನು 15 ವರ್ಷಗಳ ಕಾಲ ನಿಮ್ಮ ಒಂದು ಅಕೌಂಟ್ ನಲ್ಲಿ 70 ಲಕ್ಷ ಇರುತ್ತೆ. ಸೊ 12% ನ ರಿಟರ್ನ್ ಪ್ರಕಾರ ನಿಮ್ಗೆ 70 ಲಕ್ಷ ರೂಪಾಯಿ ನಿಮ್ಮ ಒಂದು ಕಾರ್ಪಸ್ ನಲ್ಲಿ ಇರುತ್ತೆ. ಸೊ ಆಮೇಲಿಂದ ನೀವೇನು ಕಟ್ಟಿಲ್ಲ ಅಂದ್ರೆ ಕೂಡ ನಿಮ್ಮ ಒಂದು ರಿಟೈರ್ಮೆಂಟ್ 60 ವರ್ಷ ಆದಾಗ ನಿಮ್ಗೆ ಈ 70 ಲಕ್ಷದಿಂದ ನಿಮ್ಗೆ ತಿಂಗಳಿಗೆ 69,000 ರಿಂದ 70,000 ರೂಪಾಯಿಗಳ ಒಂದು ರಿಟರ್ನ್ ಬರ್ತಾ ಹೋಗ್ತಾ ಇರುತ್ತೆ. ಇನ್ ಕೇಸ್ ನೀವು 1 ಲಕ್ಷದ ಒಂದು ಲೈಫ್ ಸ್ಟೈಲ್ ನ ಎಂಜಾಯ್ ಮಾಡಬೇಕು ಅಂತಂದ್ರೆ ನಿಮ್ಮ ಒಂದು ಅಕೌಂಟ್ ನಲ್ಲಿ 1,40,000 ರೂಪಾಯಿಗಳು ಇರಬೇಕಾಗುತ್ತೆ. ಸೊ ಇದನ್ನ ನೀವು ಅಚೀವ್ ಮಾಡ್ಬೇಕಂದ್ರೆ ಇವತ್ತಿಂದ ನೀವು 30,000 ರೂಪಾಯಿಗಳನ್ನ ಪ್ರತಿ ತಿಂಗಳು ಕಟ್ಕೊಂಡು ಹೋಗ್ಬೇಕು. ಆವಾಗ ನಿಮ್ಮ ಹತ್ರ ಬಂದು ಈ 1 ಲಕ್ಷದ 40,000 ರೂಪಾಯಿ ಅಥವಾ 1 ಕೋಟಿ 40,000 ರೂಪಾಯಿ 40 ಲಕ್ಷ ಅದರ ಬದಲು 1.5 ಕೋಟಿ ರೂಪಾಯಿ ನಿಮ್ಮ ಒಂದು ಅಕೌಂಟ್ ನಲ್ಲಿ ಇರುತ್ತೆ. ಅದರಿಂದ ನಿಮ್ಗೆ ಈಸಿಯಾಗಿ 1.5 ಲಕ್ಷದ ಒಂದು ರಿಟರ್ನ್ ನಿಮ್ಗೆ ತಿಂಗಳಿಗೆ ಬರ್ತಾ ಇರುತ್ತೆ. ಆವಾಗ ನೀವು ಇವತ್ತಿನ 1 ಲಕ್ಷದ ಲೈಫ್ ಸ್ಟೈಲ್ ನ ಆರಾಮಾಗಿ ಅಚೀವ್ ಮಾಡ್ಬೋದು. ಇದನ್ನ ನೀವು ಇನ್ವೆಸ್ಟ್ ಮಾಡ್ಬೇಕು. 30,000 ಸ್ವಲ್ಪ ಜಾಸ್ತಿ ಅನ್ಸ್ಬೋದು, ಆದ್ರೆ ನೀವು 14,000 ರೂಪಾಯಿಗಳನ್ನ ಸೇವ್ ಮಾಡ್ಲೇಬೇಕಾಗತ್ತೆ 45 ವರ್ಷದವರು. ಆದ್ರಿಂದ ನಿಮ್ಗೆ ಈ ಒಂದು ಲೈಫ್ ಸ್ಟೈಲ್ ನ ಈ ಒಂದು ರೀತಿಯ ಒಂದು ಲೈಫ್ ಸ್ಟೈಲ್, ಇವತ್ತಿನ ಒಂದು 50,000 ಲೈಫ್ ಸ್ಟೈಲ್, ಇದಕ್ಕಿಂತ ನಿಮಗೆ ಕಡಿಮೆ ಇಲ್ಲ, ನಾನು 30,000 ಲೈಫ್ ಸ್ಟೈಲ್ ಬೇಕು ಅಂದ್ರೆ ಇದಕ್ಕಿಂತ ಸ್ವಲ್ಪ ಕಡಿಮೆ ಆಗುತ್ತೆ. ಇದನ್ನ ನಾವು ಕ್ಯಾಲ್ಕುಲೇಟ್ ಮಾಡ್ಕೋಬಹುದು ಸಿಪ್ ಕ್ಯಾಲ್ಕುಲೇಟರ್ಸ್ ಅಲ್ಲಿ ಕ್ಯಾಲ್ಕುಲೇಟ್ ಮಾಡ್ಕೋಬಹುದು. ಬಟ್ ಆದ್ರೆ ಎಷ್ಟಾದ್ರೂ ಆಗ್ಲಿ, ನಿಮ್ಮ ಹತ್ರ 500 ರೂಪಾಯಿ ಆಗ್ಲಿ 1,000 ರೂಪಾಯಿ ಆಗ್ಲಿ ಏನಾದ್ರೂ ಆಗ್ಲಿ, ನಿಮ್ಮ ಒಂದು ರಿಟೈರ್ಮೆಂಟ್ ಮೇಲೆ ಇವಾಗಿಂದಾನೆ ನೀವು ಇನ್ವೆಸ್ಟ್ ಮಾಡೋದಕ್ಕೆ ಶುರು ಮಾಡಿ. ಯಾಕಂತಂದ್ರೆ ಇದು ಜಾಸ್ತಿ ಅದು ಜಾಸ್ತಿ ಅಂತ ಬಿಟ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಹತ್ರ ಕೊನೆಗಾಲದಲ್ಲಿ ಏನೂ ಕೂಡ ಇರಲ್ಲ, ಆವಾಗ ಅದು ತುಂಬಾನೇ ದೊಡ್ಡ ಪ್ರಾಬ್ಲಮ್ ಆಗುತ್ತೆ.
ಸೊ ಕೊನೆಯಲ್ಲಿ ನನ್ನ ಕನ್ಕ್ಲೂಷನ್ ಏನಪ್ಪಾ ಅಂತಂದ್ರೆ, ಸೊ ನಮ್ಮ ಒಂದು ಇವತ್ತಿನ ಒಂದು ಲೈಫ್ ಸ್ಟೈಲ್, ಲೈಫ್ ಎಕ್ಸ್ಪೆಕ್ಟೆನ್ಸಿ ಏನಿದೆ ಅಂದ್ರೆ, ನಾವು ಮನುಷ್ಯರು ಸಾಯುವಂತ ಏಜ್ ಏನಿದೆ ಅದು 80 ಇಯರ್ಸ್ಗೆ ಹೋಗಿದೆ, 80 ಇಯರ್ಸ್ ಹತ್ರ ಹತ್ರ ಇದೆ ಅಂತಂದ್ರೆ, ನಾವು 60 ವರ್ಷದಿಂದ 20 ವರ್ಷಗಳ ಕಾಲ ನಮ್ಮ ಒಂದು ರಿಟೈರ್ಮೆಂಟ್ ಲೈಫ್ನ ಬದುಕಬೇಕಾಗತ್ತೆ. ಈ 20 ವರ್ಷಗಳ ಕಾಲ ಬೇರೆ ಯಾರನ್ನೋ ಕೇಳ್ಕೊಂಡು ಬದುಕೋದಾಗ್ಲಿ, ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿ ಬದುಕೋದಾಗ್ಲಿ ತುಂಬಾ ಕಷ್ಟ ಆಗುತ್ತೆ. ಅದರಿಂದ ನಾವು ನಮ್ಮ ಒಂದು ರಿಟೈರ್ಮೆಂಟ್ ಪ್ಲಾನ್ ನ ಖಂಡಿತವಾಗ್ಲೂ ಮಾಡಲೇಬೇಕು. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರ, ದಯವಿಟ್ಟು ನಿಮ್ಮ ಹತ್ರ 500 ರೂಪಾಯಿ ಆಗ್ಲಿ ಅದನ್ನಾದ್ರೂ ಇವತ್ತಿಂದ ಇನ್ವೆಸ್ಟ್ ಮಾಡೋದಕ್ಕೆ ಶುರು ಮಾಡಿ. ಹಾಗೆ ಯಾಕೆ ವರ್ಕ್ ಮಾಡೋದು ಅಂದ್ರೆ, ನಾವು ಏನೋ ವಿ ಕೆನಾಟ್ ವರ್ಕ್ ಫಾರ್ ಎವರ್ ಅದನ್ನ ಹೇಳ್ದಲ್ಲ, ಯಾರು ಕೂಡ ತುಂಬಾ ಲಾಂಗ್ ವರ್ಗು ಲಾಸ್ಟ್ ನಾನು ನಾಳೆ ಸಾಯ್ತೀನಿ ಇವತ್ತವರೆಗೂ ನಾನು ಕೆಲಸ ಮಾಡ್ಕೊಂಡು ಕುತ್ಕೊಳಕ್ ಆಗಲ್ಲ. ಸೊ ಅದರಿಂದ ನಾವು ಒಂದು ರಿಟೈರ್ಮೆಂಟ್ ಫಂಡ್ ನ ಇವತ್ತಿಂದ ಪ್ಲಾನ್ ಮಾಡ್ಕೋಬೇಕು. ಅದಲ್ದಲೆ ಯುವರ್ ಫ್ಯೂಚರ್ ಮೇ ಹ್ಯಾವ್ ಮೋರ್ ಫೈನಾನ್ಷಿಯಲ್ ಅಬ್ಸ್ಟಾಕಲ್ಸ್ ದನ್ ಯುವರ್ ಪಾಸ್ಟ್ ಆರ್ ಪ್ರೆಸೆಂಟ್. ಸೊ ನಿಮ್ಮ ಫ್ಯೂಚರ್ ನಲ್ಲಿ ನಿಮ್ಮ ಪಾಸ್ಟ್ ಅಥವಾ ಪ್ರೆಸೆಂಟ್, ನಿಮ್ಮ ಹಿಂದೆ ಅಥವಾ ಇವಾಗ ಏನ್ ನಡೀತಾ ಇದೆ, ಇದಕ್ಕಿಂತ ಜಾಸ್ತಿ ಜಾಸ್ತಿ ಫೈನಾನ್ಷಿಯಲ್ ಅಬ್ಸ್ಟಾಕಲ್ಸ್ ಮುಂದೆ ಹೋಗ್ತಾ ಹೋಗ್ತಾ ಬರುತ್ತೆ. ಸೊ ವಯಸ್ಸಾದಂತೆ ನಿಮ್ಗೆ ಇನ್ಕಮ್ ಕಡಿಮೆ ಆಗುತ್ತೆ, ಆವಾಗ ನಿಮ್ಗೆ ಏನೋ ಒಂದು ರಿಕ್ವೈರ್ಮೆಂಟ್ ಜಾಸ್ತಿ ಆಗುತ್ತೆ ಅಥವಾ ಹೆಲ್ತ್ ಹಾಳಾಗ್ತಾ ಇರುತ್ತೆ ನಮ್ದು, ಅವಾಗ ಜಾಸ್ತಿ ನಮ್ಗೆ ಹಣದ ಅವಶ್ಯಕತೆ ಬರುತ್ತೆ, ಅಥವಾ ಬೇರೆ ಮಕ್ಕಳು ದೊಡ್ಡವರಾಗ್ತಾರೆ ಅವ್ರಿಗೆ ಮದ್ವೆ ಮಾಡಬೇಕು ಅನ್ನೋದಿರುತ್ತೆ, ಅಥವಾ ಬೇರೆ ಬೇರೆ ಕಾರಣಗಳಿಂದ ನಮ್ಮ ಒಂದು ಫೈನಾನ್ಸಿಯಲ್ ನೀಡ್ ಏನಿದೆ ಅದು ಜಾಸ್ತಿ ಆಗ್ತಾನೆ ಬರುತ್ತೆ, ಬಿಟ್ಟರೆ ಅದು ಕಡಿಮೆ ಆಗೋದಿಲ್ಲ. ನಾವು ದೊಡ್ಡವರಾಗ್ತಾ ದೊಡ್ಡವರಾಗ್ತಾ, ಆದ್ರಿಂದ ನಾವೇನ್ ಮಾಡ್ಬೇಕಾಗತ್ತೆ ಅಂತಂದ್ರೆ, ಇವಾಗಿಂದಾನೆ ಒಂದು ರಿಟೈರ್ಮೆಂಟ್ ಪ್ಲಾನ್ ನ ಮಾಡ್ಕೋಬೇಕು. ಅದು ನಮ್ಮ ಒಂದು ಜೀವನ ನಡೆಸೋದಕ್ಕಾಗುತ್ತೆ, ಅಥವಾ ನಾವೇನ್ ದುಡಿತೀವಿ ಅದು ನಮ್ಮ ಬೇರೆ ಒಂದು ಫೈನಾನ್ಷಿಯಲ್ ನೀಡ್ಸ್ ಏನ್ ಎಕ್ಸ್ಟ್ರಾ ಬರ್ತಾ ಇದೆ ಅದನ್ನ ತಿಳ್ಸ್ಕೊಳಕ್ಕೆ ಆಗುತ್ತೆ. ಅದರಿಂದ ನಾವು ಈಸಿಯಾಗಿ ನಮ್ಮ ಒಂದು ಲೈಫ್ ನಲ್ಲಿ ನೆಮ್ಮದಿ ಆಗಿರ್ಬೋದು ನಮ್ಮ ವಯಸ್ಸಾದಂತ ಕಾಲದಲ್ಲಿ. ಅದಲ್ದಲೆ ರಿಲೈಯಿಂಗ್ ಆನ್ ಸೋಷಿಯಲ್ ಸೆಕ್ಯೂರಿಟಿ ಆರ್ ಎ ಪೆನ್ಷನ್ ಇಸ್ ಎ ರಿಸ್ಕಿ ಅದೇ ಅರೆ ಪೆನ್ಷನ್ ಪೆನ್ಷನ್ ಇಸ್ ರಿಸ್ಕಿ. ಸೊ ನಾವು ಪೆನ್ಷನ್ ಯಾವುದೋ ಒಂದು ವೃದ್ಧರ ಒಂದು ಪೆನ್ಷನ್ ಬರುತ್ತೆ ಅಥವಾ ನಮ್ಮ ಒಂದು ಗೌರ್ಮೆಂಟ್ ಏನೋ ಒಂದು ಪ್ಲಾನ್ ಮಾಡಿರುತ್ತೆ ಅನ್ನೋದ್ರ ಮೇಲೆ ನಾವು ಇದ್ ಮಾಡ್ಕೊಂಡು ಕುತ್ಕೊಂಡ್ರೆ, ಸೊ ನಾವು ಅಷ್ಟು ಈಸಿಯಾಗಿ ನಮಗೆ ಬೇಕಾದಂತ ಒಂದು ಲೈಫ್ ಸ್ಟೈಲ್ ನ ಪಡ್ಕೊಳಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಇದ್ರ ಮೇಲೆ ನಾವು ನಂಬ್ಕೊಂಡು ಕುತ್ಕೊಳೋದಕ್ಕಾಗಲ್ಲ, ಯಾಕಂದ್ರೆ ಅವತ್ತಿನ ಗೌರ್ಮೆಂಟ್ ಯಾವ ಪ್ಲಾನ್ ಅಲ್ಲಿ ಬಂದಿರುತ್ತೋ. ಸೊ ಇವತ್ತು ನೋಡಿ ವೃದ್ಧಾಪ್ಯ ವೇತನ ಅಂತ ಹೇಳ್ಬಿಟ್ಟು 1000 ರೂಪಾಯಿ ಬರುತ್ತೆ ಅನ್ಸುತ್ತೆ. ಸೊ 1000 ರೂಪಾಯಿ ಬಂದ್ರೆ ಏನು, ತಿಂಗಳಿಗೆ 1000 ರೂಪಾಯಿನಲ್ಲಿ ಏನ್ ಬದುಕೋದು, ಏನು ಬದುಕೋದಕ್ಕಾಗಲ್ಲ. ಅವ್ರು ಹೋಗಿ ತಗೊಂಡ್ಬರ್ತಾರಲ್ಲ ಬ್ಯಾಂಕಿಗೆ, ಅದಕ್ಕೆ ಹೋಗಿ ಬರೋಕೆ ಆಟೋ ಖರ್ಚೆ ಆಗ್ಬಿಡುತ್ತೆ 1000 ರೂಪಾಯಿ, ಅದರಿಂದ ಏನು ಬದುಕೋಕ್ಕಾಗಲ್ಲ. ಸೊ ಅದರಿಂದ ಈ ಒಂದು ಪ್ಲಾನ್ಸ್ ಗಳ ಮೇಲೆ ನಾವು ಬದುಕೋಕೆ ಆಗೋದಿಲ್ಲ. ಅದರಿಂದ ನಮ್ಗೆ ರಿಟೈರ್ಮೆಂಟ್ ಪ್ಲಾನ್ ಮುಖ್ಯ. ಸೊ ಅದಲ್ದಲೆ ಯುವರ್ ರಿಟೈರ್ಮೆಂಟ್ ಕ್ಯಾನ್ ಕಾಂಟ್ರಿಬ್ಯೂಟ್ ಟು ಯುವರ್ ಫ್ಯಾಮಿಲಿ ಟು, ನಾನು ಆಗ್ಲೇ ಹೇಳಿದಂಗೆ. ಸೊ ನಿಮ್ಗೆ ಜಾಸ್ತಿ ದುಡ್ಡು ಬರೋ ತರ ಮಾಡ್ಕೊಂಡು ಜಾಸ್ತಿ ಇನ್ವೆಸ್ಟ್ ಮಾಡ್ಬಿಡುದು, ನೀವು ನಿಮ್ಮ ಮಕ್ಕಳಿಗೂ ಕೂಡ ನೀವು ಅಥವಾ ನಿಮ್ಮ ಒಂದು ಫ್ಯಾಮಿಲಿ ಏನಿದೆ ಅವತ್ತಿನ ನಿಮ್ಮ ಒಂದು ಫ್ಯಾಮಿಲಿ ಅವ್ರಿಗೆ ಕೂಡ ನೀವು ಕಾಂಟ್ರಿಬ್ಯೂಷನ್ ಮಾಡ್ಬೋದು. ನೀವು ಅವ್ರ ಹತ್ರ ಕೇಳೋದು ಬೇಕಾಗಿಲ್ಲ, ನೀವೇ ಅವ್ರಿಗೆ ಕೊಡ್ಬೋದು ತಗೊಳ್ಳಿ ಅಂತ ಹೇಳ್ಬಿಟ್ಟು ಆ ಒಂದು ಸಂಸಾರ ನಡೆಸೋ ಅಂತ ತಾಕತ್ತು ನಿಮ್ಮಲ್ಲೇ ಇರುತ್ತೆ. ನೀವೇನು ಕೆಲಸ ಮಾಡಿದ್ರೆ ನಿಮಗೆ ಬರ್ತಾ ಇರೋ ಅಂತ ಒಂದು ಅಮೌಂಟ್ ಇಂದ ನೀವು ಈಸಿಯಾಗಿ ನಿಮ್ಮ ಒಂದು ಲೈಫ್ ನಿಮ್ಮ ಒಂದು ಫ್ಯಾಮಿಲಿನ ಕೂಡ ಸಾಕ್ಬೋದು. ಅದರಿಂದ ನಿಮ್ಮ ಒಂದು ರಿಟೈರ್ಮೆಂಟ್ ಪ್ಲಾನ್ ಯೂಸ್ ಆಗುತ್ತೆ. ಇಟ್ಸ್ ಅನ್ಫೇರ್ ಟು ಡಿಪೆಂಡ್ ಅಪಾನ್ ಯುವರ್ ಫ್ಯಾಮಿಲಿ, ಅಂದ್ರೆ ನೀವು ನಿಮ್ಮ ಒಂದು ಫ್ಯಾಮಿಲಿ ಮೇಲೆ, ಇವಾಗ ನೀವೇನು ಪ್ಲಾನ್ ಮಾಡಿದ್ರೆ ನಾನು ವಯಸ್ಸಾಗಿದೆ, ವಯಸ್ಸಾದ್ಮೇಲೆ ನನ್ನ ಮಗ ನೋಡ್ಕೊಂತಾನೆ, ಮಗಳು ನೋಡ್ಕೊಂತಾಳೆ, ಅಳಿಯ ನೋಡ್ಕೊಂತಾನೆ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಡಿಪೆಂಡ್ ಆಗೋದು, ಅವ್ರಿಗೆ ಕಷ್ಟ ಇರುತ್ತೆ ಅವರ ಒಂದು ಫ್ಯಾಮಿಲಿನ ಇದ್ ಮಾಡೋದು, ಅವ್ರಿಗೆ ಏನೋ ಪ್ರಾಬ್ಲಮ್ ಇರುತ್ತೆ, ಅವಾಗ ನಿಮ್ಮ ಒಂದು ಪ್ರಾಬ್ಲಮ್, ನಿಮ್ಮ ಒಂದು ಹೆಲ್ತ್ ನೋಡ್ಕೊಳೋದು ಅಥವಾ ನಿಮ್ಗೆ ಟ್ಯಾಬ್ಲೆಟ್ಸ್ ತಂದು ಕೊಡೋದು ಇದೆಲ್ಲ ಬಂದ್ಬಿಟ್ಟು ತುಂಬಾ ಕಷ್ಟ ಆಗುತ್ತೆ. ಸೊ ಆಗ ನೀವು ಅವ್ರ ಮೇಲೆ ಡಿಪೆಂಡ್ ಆಗಿದ್ದಾಗ ನೀವು ಅವ್ರ ಹತ್ರ ಕಡೆಗಣಿಸ್ತಾರೆ ನಿಮ್ಮನ್ನ, ಅಥವಾ ಪ್ರಾಬ್ಲಮ್ ಆಗಿರ್ತೀರ, ನೀವು ನಿಮ್ಮನ್ನ ಇಷ್ಟಪಡೋದಿಲ್ಲ ಆ ತರ ಆಗ್ಬೋದು, ಅಥವಾ ಇಲ್ಲ ನಿಮ್ಗೆ ಇಷ್ಟಪಟ್ಟು ಅವರೆಲ್ಲ ಮಾಡಿದ್ರು ಕೂಡ ಅವ್ರ ಕಷ್ಟ ಜಾಸ್ತಿ ಕಷ್ಟ ಬಿದ್ದು ನಿಮ್ಮನ್ನ ನೋಡ್ಕೊಳೋ ಅಂತ ಒಂದು ರೀತಿ ಆಗಿರ್ಬೋದು, ಇದರಿಂದ ತುಂಬಾನೆ ಪ್ರಾಬ್ಲಮ್ ಗಳು ಶುರು ಆಗುತ್ತೆ. ಅದರಿಂದ ಇದೆಲ್ಲ ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ನಾವು ಇವಾಗಿಂದಾನೆ ನಮ್ಮ ಒಂದು ರಿಟೈರ್ಮೆಂಟ್ ಪ್ಲಾನ್ ನ ಮಾಡ್ಕೊಳ್ಳೋಣ. ಸೊ ಅದರಿಂದ ಅವ್ರಿಗೂ ಒಳ್ಳೇದು ನಮ್ಗೂ ಒಳ್ಳೇದು, ಯಾರ ಜೊತೆ ನಾವಿದ್ರು ಕೂಡ ನಮ್ಮನ್ನ ತುಂಬಾ ಖುಷಿಯಾಗಿ ಇಷ್ಟಪಡ್ತಾರೆ. ಸೊ ಅಷ್ಟೇ ಅಲ್ಲದೆ ಯು ಆಲ್ವೇಸ್ ಹ್ಯಾವ್ ಎನಫ್ ಮನಿ ಟು ಸೇವ್ ಫಾರ್ ರಿಟೈರ್ಮೆಂಟ್. ಸೊ ಅಷ್ಟೇ ಅಲ್ಲದೆ ನಿಮ್ಮ ಹತ್ರ ಯಾರೇ ಆಗಲಿ, ಯಾರು ವಿಡಿಯೋ ನೋಡ್ತಿದ್ರೆ ಸರ್ ನನ್ನ ಹತ್ರ 1 ರೂಪಾಯಿ ಇವಾಗ ಇಲ್ಲ ಅಂತ ಅನ್ಬೋದು, ನೀವೇನ್ ದುಡಿತೀರಾ ಅಮೌಂಟ್ ಅಲ್ಲಿ ನೀವು ಈಸಿಯಾಗಿ ನಿಮ್ಮ ಒಂದು ರಿಟೈರ್ಮೆಂಟ್ ಗೆ ಫಂಡ್ ನ ಮಾಡ್ಬೋದು, ನೀವು ಇನ್ವೆಸ್ಟ್ ನ ಮಾಡ್ಬೋದು. ಸೊ ಯಾವುದೇ ಕಾರಣ ಹೇಳಿ ನೀವು ನನ್ನ ಹತ್ರ ಆಗಲಿಲ್ಲ ಅಂತ ಹೇಳಕ್ ಆಗಲ್ಲ. ಸೊ ನೀವು ಕರೆಕ್ಟ್ ಆಗಿ ನಿಮ್ಮ ಒಂದು ಫೈನಾನ್ಷಿಯಲ್ ಪ್ಲಾನಿಂಗ್ ನ ಮಾಡ್ಕೊಂಡ್ರೆ, ನಿಮ್ಮ ಹತ್ರ ನೀವು 10,000 ದುಡಿತಾ ಇದ್ರು ಕೂಡ ನಿಮ್ಮ ಒಂದು ರಿಟೈರ್ಮೆಂಟ್ ಗೆ ನೀವು ಈಸಿಯಾಗಿ ಪ್ಲಾನ್ ಮಾಡ್ಕೋಬಹುದು. ಸೊ ಹೇಗೆ ಪ್ಲಾನ್ ಮಾಡೋದು ಅನ್ನೋದನ್ನ ದುಡ್ಡಿನ ಬಗ್ಗೆ ನೀವು ಕಲ್ತ್ಕೊಂಡು ಹೋಗ್ತಾ ಇದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಇಷ್ಟೆಲ್ಲ ಕಾರಣಗಳಿಂದ ನೀವು ರಿಟೈರ್ಮೆಂಟ್ ನ ಪ್ಲಾನ್ ಮಾಡ್ಕೊಳ್ಳೇಬೇಕಾಗುತ್ತೆ. ಸೊ ಇದಲ್ದಲೆ ಬೇರೆ ಯಾವ್ದಾದ್ರು ಕಾರಣಗಳಿದ್ರೆ ನೀವು ನನ್ಗೆ ಕಮೆಂಟ್ ಮಾಡಿ ತಿಳಿಸಿ, ಸೊ ನನಗೂ ಕೂಡ ಗೊತ್ತಾಗುತ್ತೆ. ಸೊ ಕೊನೆಯಲ್ಲಿ ಹೇಳೋದೇನ ಅಂತಂದ್ರೆ, ನೀವು ಎಷ್ಟಾದ್ರೂ ದುಡಿತಾರೆ, ನಿಮ್ಮ ಒಂದು 5% ಅಮೌಂಟ್ ನ ನೀವು ನಿಮ್ಮ ಒಂದು ಇನ್ಕಮ್ ನ 5% ಅಮೌಂಟ್ ನ ನೀವು ನಿಮ್ಮ ಒಂದು ರಿಟೈರ್ಮೆಂಟ್ ಅಂತ ಸೇವ್ ಮಾಡಿ, ನೀವು 10,000 ದುಡಿತಿದ್ರೆ 500 ರೂಪಾಯಿನ ಎತ್ತಿಡಿ, 1 ಲಕ್ಷ ದುಡಿತಿದ್ರೆ 5,000 ರೂಪಾಯಿನ ಎತ್ತಿಡಿ, ಅಥವಾ ನಿಮ್ಮ ಒಂದು 10 ಲಕ್ಷ ಇನ್ವೆಸ್ಟ್ಮೆಂಟ್ ಇದ್ರೆ 50,000 ರೂಪಾಯಿನ ಎತ್ತಿಡಿ. ನೀವು ಎಷ್ಟು ದುಡಿತಾ ಇದ್ರು 5% ಆದ್ರೂ ಮಿನಿಮಮ್ 5% ನ
ನೀವು ಎತ್ತಿಡ್ಲೇಬೇಕಾಗುತ್ತೆ ನಿಮ್ಮ ಒಂದು ರಿಟೈರ್ಮೆಂಟ್ಗೆ. ಅಥವಾ ಮೇಲೆ ಹೇಳ್ದಂಗೆ ನಾನು ನೀವು ಕ್ಯಾಲ್ಕುಲೇಟ್ ಮಾಡ್ಕೊಂಡು ನಿಮ್ಮ ಒಂದು ರಿಟೈರ್ಮೆಂಟ್ ಪ್ಲಾನ್ ಏನಿದೆ, ನಿಮ್ಮ ಒಂದು ಲಕ್ಸುರಿನೆಸ್ ಯಾವ ತರ ಇರಬೇಕು, ಅಥವಾ ನನಗೆ ಎಷ್ಟಿದ್ರೆ ಬದುಕೊಂತೀನಿ ನಾನು, ನನ್ನ ಒಂದು ಕಮಿಟ್ಮೆಂಟ್ ಎಷ್ಟಿದೆ ಅನ್ನೋದ್ರ ಮೇಲೆ ನೀವು ಪ್ಲಾನ್ ಮಾಡ್ಕೊಂಡು ನಿಮ್ಮ ಒಂದು ರಿಟೈರ್ಮೆಂಟ್ ನ ಕೂಡ ಪ್ಲಾನ್ ಮಾಡ್ಕೋಬಹುದು. ಅದೆಲ್ಲ ಆಗಿಲ್ಲ ಅಂದ್ರೆ ಅಟ್ಲೀಸ್ಟ್ 5% ಅಂತೂ ನೀವು ಖಂಡಿತವಾಗ್ಲು ಎತ್ತಿಡ್ಲೇಬೇಕಾಗುತ್ತೆ. ಇದನ್ನ ತುಂಬಾ ಸೀರಿಯಸ್ ಆಗಿ ತಗೊಳ್ಳಿ, ಅದರಿಂದ ನಿಮ್ಮ ಒಂದು ಲೈಫ್ ನಲ್ಲಿ ಫ್ಯೂಚರ್ ನಲ್ಲಿ ನೀವು ಯಾವತ್ತೂ ಪ್ರಾಬ್ಲಮ್ ಪಡೋದಿಲ್ಲ. ಕೊನೆಯಲ್ಲಿ ಈ ವಿಡಿಯೋನ ನೋಡಿದ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸೊ ನೀವು ನಿಮ್ಮ ಒಂದು ರಿಟೈರ್ಮೆಂಟ್ ನ ಕ್ಲಿಯರ್ ಆಗಿ ಪ್ಲಾನ್ ಮಾಡೋದಕ್ಕೆ ಈ ಒಂದು ವಿಡಿಯೋ ಸಹಾಯ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಒಂದು ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದನ್ನ ನನಗೆ ತುಂಬಾನೇ ಎನ್ಕರೇಜ್ಮೆಂಟ್ ಸಿಗುತ್ತೆ ಇನ್ನೂ ಒಂದು ಇನ್ನೂ ಒಳ್ಳೆ ಒಳ್ಳೆ ಒಳ್ಳೆಯ ವಿಷಯಗಳಲ್ಲಿ ನಾನು ವಿಡಿಯೋಗಳನ್ನ ಮಾಡೋದಕ್ಕೆ. ಅಷ್ಟೇ ಅಲ್ಲದೆ ಕೊನೆಯಲ್ಲಿ ಹೇಳೋದಾದ್ರೆ, ಯುವರ್ ಪೇರೆಂಟ್ಸ್ ಆರ್ ನಾಟ್ ಯುವರ್ ಎಮರ್ಜೆನ್ಸಿ ಫಂಡ್ ಆ್ಯಂಡ್ ಯುವರ್ ಚಿಲ್ಡ್ರನ್ಸ್ ಆರ್ ನಾಟ್ ಯುವರ್ ರಿಟೈರ್ಮೆಂಟ್ ಫಂಡ್. ಸೊ ನಿಮ್ಮ ತಂದೆ ತಾಯಿಗಳು ನಿಮಗೆ ಎಮರ್ಜೆನ್ಸಿ ಫಂಡ್ ಆಗಲ್ಲ. ನೀವು ಅವ್ರ ಹತ್ರ ಹೋಗ್ಬಿಟ್ಟು ನಿಮ್ಗೆ ಕಷ್ಟ ಬಂದ್ಬಿಟ್ಟು ಅವ್ರ ಹತ್ರ ಕಾಸು ತಗೊಳೋದಕ್ಕೆ ನೀವು ಯಾವತ್ತೂ ಹೋಗ್ಬೇಡಿ. ಆ ಥರ ಒಂದು ಪರಿಸ್ಥಿತಿಗೆ ನೀವು ಬರಬೇಡಿ. ಹಾಗೆ ಅಲ್ಲದೆ ನಿಮ್ಮ ಒಂದು ಮಕ್ಕಳ ಹತ್ರ ನಿಮ್ಮ ಒಂದು ರಿಟೈರ್ಮೆಂಟ್ ಟೈಮ್ನಲ್ಲಿ ನೀವು ಅವ್ರು ಅದನ್ನು ತಂದ್ಕೊಡಿ, ಇದನ್ನು ತಂದ್ಕೊಡಿ, ನಂಗೆ ಅದು ಮಾಡಿ ಇದು ಮಾಡಿ ಅಂತ ಹೇಳ್ಬಿಟ್ಟು ಟೋಟಲ್ ಆಗಿ ಅವ್ರ ಮೇಲೆ ಡಿಪೆಂಡ್ ಆಗಿ ಅವ್ರನ್ನ ನಾನು ರಿಟೈರ್ಮೆಂಟ್ ಫಂಡ್ ಅನ್ನೋ ಥರ ಟ್ರೀಟ್ ಮಾಡಬೇಡಿ. ಸೊ ಅದೆರಡು ತಪ್ಪು ಅಂತ ಹೇಳ್ಬಿಟ್ಟು ಹೇಳೋದ್ರ ಮುಖಾಂತರ ನಿಮ್ಮ ಒಂದು ಓನ್ ವೆಲ್ತ್ ನ ಬಿಲ್ಡ್ ಮಾಡಿ, ಬಿಲ್ಡ್ ಯುವರ್ ಓನ್ ವೆಲ್ತ್. ನಿಮ್ಮ ಒಂದು ಶ್ರೀಮಂತಿಗೆ ನಾ ನಿಮ್ಮ ಒಂದು ದುಡ್ಡನ್ನ ನೀವು ದುಡಿಯೋ ತರ ಇವತ್ತಿಂದಾನೆ ಪ್ಲಾನ್ ಮಾಡ್ಕೊಳ್ಳಿ. ನಿಮ್ಮ ಒಂದು ರಿಟೈರ್ಮೆಂಟ್ ಗೆ ಇವತ್ತಿಂದ ಪ್ಲಾನ್ ಮಾಡ್ಕೊಳ್ಳಿ. ನಿಮ್ಮ ಏಜ್ ಎಷ್ಟಾದ್ರೂ ಆಗಿರಲಿ, ನಿಮ್ ಕೈಯಲ್ಲಿ ಎಷ್ಟು ಅಮೌಂಟ್ ಆಗುತ್ತೋ ಅಷ್ಟನ್ನ ನೀವು ಮ್ಯೂಚುವಲ್ ಫಂಡ್ಸ್ ಗಳಲ್ಲಿ ಅಥವಾ ಸ್ಟಾಕ್ ಮಾರ್ಕೆಟ್ ಗಳಲ್ಲಿ ಇನ್ವೆಸ್ಟ್ ಮಾಡಿ, ಕಲ್ತ್ಕೊಂಡು ಇನ್ವೆಸ್ಟ್ ಮಾಡಿ. ಯಾರು ಹಾಗೆ ಇನ್ವೆಸ್ಟ್ ಮಾಡ್ಬೇಡಿ, ಕಲ್ತ್ಕೊಳ್ಳಿ, ತಿಳ್ಕೊಳ್ಳಿ, ತಿಳ್ಕೊಂಡು ಇನ್ವೆಸ್ಟ್ ಮಾಡೋದು ಹೇಗೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು, ಯಾವ ಫಂಡ್ ಗಳು ಸೆಲೆಕ್ಟ್ ಆಗಿರುತ್ತೆ ಅನ್ನೋದನ್ನ ನೋಡಿಕೊಂಡು ಇನ್ವೆಸ್ಟ್ ಮಾಡಿ. ಯಾರಿಗೆ ಮ್ಯೂಚುವಲ್ ಫಂಡ್ಸ್ ಗಳನ್ನ ಹೇಗೆ ಸೆಲೆಕ್ಟ್ ಮಾಡೋದು ಅಂತ ಗೊತ್ತಿಲ್ಲ ಅಂದ್ರೆ, ನನ್ನ ಒಂದು ವಿಡಿಯೋ ಇದೆ, ಅದನ್ನ ಮೇಲ್ಗಡೆ ಐ ಬಟನ್ ನಲ್ಲಿ ಹಾಕಿದ್ದೀನಿ. ಅದನ್ನ ನೋಡೋದ್ರ ಮುಖಾಂತರ ಮ್ಯೂಚುವಲ್ ಫಂಡ್ಸ್ ನ ಯಾವ ತರ ಸೆಲೆಕ್ಟ್ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಅಂತ ಒಳ್ಳೆ ಮ್ಯೂಚುವಲ್ ಫಂಡ್ಸ್ ಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ನೀವು ಅದರಲ್ಲಿ ಇನ್ವೆಸ್ಟ್ ಮಾಡೋದನ್ನ ಇವತ್ತಿಂದಾನೆ ಶುರು ಮಾಡಿ. ಸೊ ನಿಮ್ಮ ಒಂದು ರಿಟೈರ್ಮೆಂಟ್ ಚೆನ್ನಾಗಿರ್ಲಿ, ನಿಮ್ಮ ಒಂದು ಫ್ಯೂಚರ್ ಚೆನ್ನಾಗಿರ್ಲಿ ಅಂತ ಹಾರೈಸ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಧನ್ಯವಾದಗಳು. ಥ್ಯಾಂಕ್ ಯು.